ಅಲ್ಲೆಲೂಯಾ. ಎರಡನೇ ಆರಾಧನೆಗೆ ಸಿದ್ಧರಾಗಿ ಬಂದಿರುವಂಥ ಮಕ್ಕಳು ಕರ್ತನ ಸಮ್ಮುಖದಲ್ಲಿ ಮನಪೂರ್ವಕವಾಗಿ ಒಪ್ಪಿಸಿಕೊಟ್ಟು ಈ ಆರಾಧನೆ ವಿಶೇಷ ನಡೆಸಿಕೊಡದೇವರೇ ಅಂತೇಳಿ ಮೊದಲೇ ಆರಾಧನೆ ವಿಶೇಷ ನಡೆಸಿಕೊಟ್ಟ ಕರ್ತನು ಅಪ್ಪ ಎರಡನೇ ಆರಾಧನೆ ನಿನ್ನ ಮಹಿಮೆಗಾಗಿ ವಿಶೇಷ ರೀತಿ ನಡೆಸಿಕೊಡದೇವರೇ ಅಂತೇಳಿ ತಡೆಯಾಗಿರೋ ಮಕ್ಕಳು ಅತಿ ಬೇಗ ಬಂದು ಆಲೆಯಲ್ಲಿ ಪಾಲ್ಗೊಳ್ಳುವಾಗಿ ಸಹಾಯ ಮಾಡೋ ಸ್ವಾಮಿ ಎಲ್ಲರೂ ಎಲ್ಲ ಅಡೆತಡೆಗಳು ತೆಗೆದಾಕಿ ಪರಿಶುದ್ಧಾತ್ಮನೇ ನಮ್ಮನ್ನು ಆಳ್ವಿಕೆ ಮಾಡು ಸ್ವಾಮಿ ಅಂತೇಳಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವೆ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವೆ. ಸ್ವಲ್ಪ ಆಶೀರ್ವಾದ ಪಟ್ಟಿರುವಂತೆ ಮುಂಚಾನೆ ಬೀಳಲಿ. ಈ ಎರಡನಾರದಲ್ಲಿ ಬಂದಿರುವಂಥ ನಮ್ಮನ್ನು ಸ್ವಾಮಿ ನೀವು ನಿಮ್ಮ ಆಳ್ವಿಕೆಯಲ್ಲಿ ತಂದಿಸಿ ಪ್ರಾರ್ಥನೆ ಮಾಡ್ತೀವಯ್ಯ. ನಿನಗೆ ಮೆಚ್ಚುಗಾಗಿ ಸ್ವಾಮಿ ನಿನಗೆ ಪ್ರಿಯವಾಗಿನೋ ಪ್ರಾರ್ಥನೆ ಮಾಡುವಾಗೆ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡುವಾಗೆ ನಮ್ಮ ಒಬ್ಬೊಬ್ಬರು ನನ್ನನ್ನು ಸಮರ್ಪಿಸಿಕೊಡುತ್ತೀನಪ್ಪ. ನೀವೇ ಸ್ವಾಮಿ ನಮ್ಮನ್ನು ಆಳ್ವಿಕೆ ಮಾಡಬೇಕಾಗಿ ಬೇಡುತ್ತೀನಿ. ಆರಾಧನೆ ಮಾಡೋ ಮಕ್ಕಳನ್ನ ಅಭಿಷೇಕ ಮಾಡು ಸ್ವಾಮಿ. ರಜಾನಿ ಕಾರ್ಯ ಮಾಡಿದವರೆ ವಾದ್ಯ ನುಡಿಸೋ ಮಕ್ಕಳನ್ನ ಅಭಿಷೇಕ ಮಾಡಬೇಕಾಗಿ ಬಿಡುತ್ತೀನಯ್ಯ. ಆಪರೇಟ್ ಮಾಡೋ ಮಕ್ಕಳನ್ನ ಅಭಿಷೇಕ ಮಾಡಬೇಕಾಗಿ ಬಿಡುತ್ತೀನಿ. ಪ್ರತಿಯೊಂದು ಕಾರ್ಯ ನಾಮ ಮಹಿ ಪಡಬೇಕು ದೇವರೆ. ಅಪ್ಪ ಎಲೆಕ್ಟ್ರಿಸಿಟಿ ಸ್ವಾಮಿ ಅದು ಆಳ್ವಿಕೆಯಲ್ಲಿ ಇಟ್ಟುಕೊಳ್ಳಬೇಕಾಗಿ ಬಿಡುತ್ತೀನಪ್ಪ. ಯಾವ ಕಾರಣಕ್ಕೂ ಸ್ವಾಮಿ ತಡೆಗಳಾಗಬಾರದು ಸ್ವಾಮಿ. ರಜಾನಿ ಕಾರ್ಯ ಮಾಡಬೇಕಾಗಿ ಬಿಡುತ್ತೀನಯ್ಯ. ಈ ಆರಾಧನೆಗೆ ವಿರೋಧ ಪಟ್ಟಿರುವ ಎಲ್ಲಂತ ಕಾರ್ಯಬಲಗಳನ್ನ ಮನಸ್ಸಿನ ಕಾರ್ಯ ದುರಾತ್ಮ ಕ್ರಿಯೆಗಳನ್ನ ನಜರೇತನಾದ ಯೇಸು ಕ್ರಿಸ್ತ ನಾಮದಲ್ಲಿ ಸಭೆಯಾಗಿ ಭೂಲೋಕದಲ್ಲಿ ಕಟ್ಟಾಕುತ್ತೇವೆ. ಪರಲೋಕದಲ್ಲಿ ಕಟ್ಟಲು ಬಿಡಬೇಕಾಗಿ ಬಿಡುತ್ತೀನಯ್ಯ. ತಂದೆ ಸಭಾ ಎಲ್ಲ ಕಾರ್ಯಗಳಲ್ಲಿ ಸ್ವಾಮಿ ನಾಮ ಮಹಿ ಪಡಬೇಕು ದೇವರೇ. ನೀವೇ ಪ್ರಾರಂಭ, ನೀವೇ ಮುಕ್ತ ನಡೆಸಿಕೊಡಬೇಕಾಗಿ ನಜರೇತನಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಕೆ ಸ್ವರ್ಗ ತಂದೆ ಆಮೇನ್. ಅಲ್ಲೆಲೂಯಾ. ಆರಾಧನೆ ಮಾಡುವಾಗ ಆರಾಧನೆ ನಾವು ಸಹ ಕೈಗಳು ತಟ್ಟಿ ಬಾಯಿಗಳು ತೆರೆದು ಒಂದೇ ಮನಸ್ಸು ಮುಖಾಂತರ ಕರ್ತನ ಆರಾಧನೆ. Hallelujah. How many of you are happy to be in his presence? Hallelujah. Psalms 104 says like this: enter into his courts with praise and into his gates with thanksgiving. Hallelujah. When we are in his temple, we should always thank God. Let us all praise him. Holy Father, we praise you, O God. Thank you, God, for this wonderful day, O Father. Thank you, God, for yet another opportunity, O God, that you have given to us, O God, to praise you, to worship you, O Father. Lord, we are your children, O God, who are gathered here, O God, to praise you and to worship you, O God. Let your holy presence, O God, be filled in this place, O Father. Lord, we glorify you, O God. We magnify you, O Father. Let your name shall be, O God, lifted above all other names, O Father. Because, O God, you are Jehovah Jireh, O Father. You are the God of all our needs, O Father. We praise you for that, O God. Lord, O Father, the word of God says, O God, Lord, where there is praise, O God, there is deliverance, O Father. Where there is praise, O God, there is deliverance, O Father. Lord, when we start praising you, O God, Lord, when we start, O God, opening up our hearts and praise you, O God, Lord, when we start worshiping you, O Father, Lord, let there be a deliverance in the hearts of your people, O God. Lord, let there be a joy, O God, in the camp of your people, O God. Lord, who have gathered over here, O God, and who are watching us online, O Father. Lord, touch each and everyone, O God. Holy Spirit, come in our midst, O Father. We welcome you, Jesus, because, O God, we come before you today, O God, to just say one thing, O God. Thank you, Father. We thank you, Jesus. We praise you. We praise you. We praise you. Come on, church. Open up your mouth and praise him. Praise him. Praise him. The Holy Spirit is going to fill you up. He's going to fill this place. He's going to fill your hearts. He's going to give the desires of your heart, because the word of God says in Mark chapter 11, 23, he says, if you want to move the mountains, if you have that much of a belief of a seed, you can move the mountain and you can ask him to lift it up, and you're going to ask him to go and put it on the water. He's going to move. That's the belief that, look, God is looking from your hand. If you say, oh God, I believe you, oh God, that you are Messiah, oh Father. You are my deliverer, oh Father. If you start praising him, if you start praising him, the Holy God is going to come in our midst. Let us all praise him. Let us all worship him. Let us all open up our mouth and let's all praise him. Holy Father, we praise you. We praise you. We praise you. We praise you. The word of God says like this: if you do not praise, then the stones will start praising God. Hallelujah. The word of God says like this: if you do not praise, if you keep your mouth shut, the stones will start praising God. Because the word of God says like this: whichever has breath, let it praise the Lord. Because God has given us the breath. Lord has given us the life. We should always praise him. Now, ಬಾಯಿಗಳನ್ನು ತೆರೆದು ದೇವರಿಗೆ ನಾವು ಸ್ತುತಿಗಳನ್ನು ಸಮರ್ಪಿಸುವಂತ ಮಕ್ಕಳ ಕಾಣಲ್ಪಡಬೇಕು. ಯಾಕಂದ್ರೆ ದೇವರ ವಾಕ್ಯಗಳು ಈ ರೀತಿಯಾಗಿ ಹೇಳುತ್ತದೆ: ನೀನು ಮೌನವಾಗಿರುವುದಾದರೆ ಈ ಕಲ್ಲು ಬಂಡೆಗಳು ದೇವರನ್ನು ಸ್ತುತಿಸುವುದಕ್ಕೆ ಪ್ರಾರಂಭಿಸುತ್ತದೆ. ದ ಮೌಂಟೇನ್ಸ್ ವಿಲ್ ಸ್ಟಾರ್ಟ್ ಪ್ರೇಸಿಂಗ್ ಗಾಡ್ ಇಫ್ ಯು ಆರ್ ಕೀಪಿಂಗ್ ಕ್ವೈಟ್. ಇಫ್ ಯು ಸ್ಟ್ಯಾಂಡ್ ಸ್ಟಿಲ್ ಅಂಡ್ ಜಸ್ಟ್
keep quiet, you will not receive the blessings of God. If you are simply sitting and just seeing us or seeing the people who are praying here, you will not receive the word of the God. You will not receive the blessings of the Lord. Until unless you open up your mouth and you praise Him. Until unless you give yourself. Until unless you surrender yourself to God. God is not going to give you the blessings that you are required in your life. Let us all praise Him. Let us all praise Him. Thank you, Father. We praise You, O God. I come before You today, O God. There is just one thing, O God, that I want to say, O Father. Thank You, Lord. Let us sing a song and praise Him. I come before You today, and there's just one thing that I want to say. Thank You, Lord. Thank You, Lord, for all You've given to me, for all the blessings that I cannot see. Thank You, Lord. Let us all praise Him. Thank You, Lord. With a grateful heart, with a song of praise, with an outstretched arm, I'll bless Your name. Thank You, Lord. I just wanna thank You, Lord. Thank You, Lord. I just wanna thank You, Lord, for all You've done in my life. You took my darkness and gave me Your light. Thank You, Lord. Thank You, took my sin and my shame. You took my sickness and healed all my pain. Thank You. Let us all thank Him wholeheartedly. Let us all praise Him. Thank You, Lord. With a grateful heart, with a song of praise, with an outstretched hand, I'll bless Your name. Thank You, Lord. I just wanna thank You, Lord. Thank You, Lord. Thank You, Lord. I just wanna thank You, Lord. Let us all thank Him. Thank You, Lord. I just wanna thank You, Lord. Wanna thank You, Lord. Thank You, Lord. Amen. How many of you are here to give thanks to God? Hallelujah. Eshu jana iga illi kanalpaduvanta neevugalu kartanige mahime salisudakke kartanige stotragalannu samarpisudakke neevilli siddaragiddira. Hallelujah. ಕರ್ತನಿಗೆ ನೀವು ಸ್ತುತಿಗಳನ್ನು ಸಮರ್ಪಿಸುವಂಥ ಸಮಯದಲ್ಲಿ, ಕರ್ತನಿಗೆ ಸ್ತೋತ್ರಗಳನ್ನು ಸಮರ್ಪಿಸುವಂಥ ಸಮಯದಲ್ಲಿ, ದೇವಾದಿ ದೇವನು, ರಾಜಾದಿ ರಾಜನು, ಆತನು ಮಹಿಮೆ ಹೊಂದುವಂಥ ದೇವನಾಗಿದ್ದಾನೆ. ಪರಲೋಕದಲ್ಲಿ ಆತ ನಮಗೋಸ್ಕರ ಸಿಂಹಾಸನದ ಮೇಲೆ ಕುಳಿತುಕೊಂಡು, ಆತ ನಮಗೋಸ್ಕರ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು, ನಮಗೋಸ್ಕರದಿಂದ ನರಳಾಟದಿಂದ ಬೇಡುವಂಥ ಪವಿತ್ರಾತ್ಮ ನಮ್ಮ ಪಕ್ಷದಲ್ಲಿ ನಿಂತುಕೊಂಡಿದ್ದಾನೆ. ನಾವು ಆತನಿಗೆ ಮಹಿಮೆಯನ್ನು ಸಲ್ಲಿಸುವಂಥ ಸಮಯದಲ್ಲಿ, ನಾವು ಆತನಿಗೆ ಸ್ತೋತ್ರವನ್ನು ಸಮರ್ಪಿಸುವಂಥ ಸಮಯದಲ್ಲಿ, ಆತನಿಗೆ ಘನತೆಯನ್ನು ಸಮರ್ಪಿಸುವಂಥ ಸಮಯದಲ್ಲಿ, ಆತನಿಗೆ ಉತ್ಸಾಹ ಧ್ವನಿ ಮಾಡುವಂಥ ಸಮಯದಲ್ಲಿ, ಎರಿಕೋ ಕೋಟೆಯನ್ನು ಬೀಳಿಸಿದಂಥ ದೇವನು, ಕೆಂಪು ಸಮುದ್ರವನ್ನು ವಿಭಾಗ ಮಾಡಿದಂಥ ದೇವನು, ಅಲ್ಲಿ ನೋಡಬೇಕಾದ್ರೆ ಇಸ್ರಾಯೇಲ್ ಜನರಿಗೆ ಜಯವನ್ನು ತಂದುಕೊಟ್ಟಂಥ ದೇವನು, ಅದೇ ದೇವನು ನಿಮಗೆ ಈ ಒಂದು ಸಮಯದಲ್ಲಿ ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತಗಳನ್ನು ಬದಲಾಯಿಸುವ ದೇವನನ್ನ ದೇವನಾಗಿದ್ದಾನೆ. ನಾವು ಆತನಿಗೆ ಸ್ತುತಿಗಳನ್ನು ಸಮರ್ಪಿಸಬೇಕು, ಸ್ತೋತ್ರಗಳನ್ನು ಸಮರ್ಪಿಸಬೇಕು. ಹೃದಯ ಅಂತರಾಳದಿಂದ ಕರ್ತನಿಗೆ ನಮ್ಮ ಮಹಿಮೆಯನ್ನು ಸಲ್ಲಿಸುವಂತ ಸಮಯದಲ್ಲಿ ನಿಶ್ಚಯವಾಗಿ ದೇವರು ನಮ್ಮ ಜೀವಿತಗಳನ್ನು ಬದಲಾಯಿಸುವ ದೇವನು. ನಾವು ಕರ್ತನಿಗೆ ನಮ್ಮ ಮಹಿಮೆಯನ್ನು ಸಲ್ಲಿಸೋಣ.
ನಾವೆಲ್ಲರೂ ಆತನಿಗೆ ಘನವನ್ನು ಸಲ್ಲಿಸೋಣ. ಕರ್ತನೇ ನಿಮಗೆ ಮಹಿಮೆ ರಾಜ. ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಮಹಿಮೆಯಾದವನೇ ಮಹಾವಿಮೋಚಕನೇ. ಆತ ಯೇಸು ಯೇಸು ಯೇಸು, ಆತ ಯೇಸು ಯೇಸು ಯೇಸು. ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಮಹಿಮೆಯಾದವನೇ ಮಹಾವಿಮೋಚಕನೇ. ಆತ ಯೇಸು ಯೇಸು ಯೇಸು, ಸೈನ್ಯಗಳ ಕರ್ತ ನಮ್ಮ ಮಹಿಮೆ ರಾಜ, ಎಂದೆಂದಿಗೂ ನಮ್ಮೊಂದಿಗಿರುವ ಇಮ್ಮಾನುವೇಲ. ಸೈನ್ಯಗಳ ಕರ್ತ ನಮ್ಮ ಮಹಿಮೆ ರಾಜ, ಎಂದೆಂದಿಗೂ ನಮ್ಮೊಂದಿಗಿರುವ ಇಮ್ಮಾನುವೇಲ. ಇಂದಿಗೂ ಎಂದಿಗೂ ನನ್ನ ಇಣಿಯನೇ, ಇಂದಿಗೂ ಎಂದಿಗೂ ನನ್ನ ಇಣಿಯನೇ, ನನ್ನವನೇ ನನ್ನ ಆಪ್ತದಾತನೇ, ನನ್ನವನೇ ನನ್ನ ಆಪ್ತದಾತನೇ. ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಮಹಿಮೆಯಾದವನೇ ಮಹಾವಿಮೋಚಕನೇ. ಆತ ಯೇಸು ಯೇಸು ಯೇಸು, ಆತ ಯೇಸು ಯೇಸು ಯೇಸು. ಬಂಡೆಯು ಕೋಟೆಯು ಸಂಗಡಿಗನು ನೀನೇ, ಸಂತೈಸಿ ಕಾಯುವ ತಾಯೆಯು ನೀನೇ, ಬಂಡೆಯು ಕೋಟೆಯು ಸಂಗಡಿಗನು ನೀನೇ, ಸಂತೈಸಿ ಕಾಯುವ ತಾಯಿಯು ನೀನೇ. ಎಂದೆಂದಿಗೂ ನಡೆಸುವ ನನ್ನ ರಾಜ, ಎಂದೆಂದಿಗೂ ನಡೆಸುವ ನನ್ನ ರಾಜ, ನನ್ನವನೇ ನನ್ನ ಆಪ್ತಕರ್ತನೇ, ನನ್ನವನೇ ಆಪ್ತಕರ್ತನೇ. ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಸುಂದರ ರೂಪನೆ ಪ್ರೇಮದ ಮೂರ್ತಿಯೇ ಮಧುರವಾದವನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಮಹಿಮೆಯಾದವನೇ ಮಹಾವಿಮೋಚಕನೇ. ಆತ ಯೇಸು ಯೇಸು ಯೇಸು, ಕರ್ತನ ಘನವನ್ನು ಸಲ್ಲಿಸೋಣ, ಮಹಿಮೆ ಪಡಿಸೋಣ. ಓ ಕರ್ತನೇ ನಿಮಗೆ ವಂದನೆ ಸ್ವಾಮಿ. ಆತ ಯೇಸು ಯೇಸು ಯೇಸು, ಆತ ಯೇಸು ಯೇಸು ಯೇಸು, ಆತ ಯೇಸು ಯೇಸು ಯೇಸು, ಆತ ಯೇಸು ಯೇಸು ಯೇಸು. ಕರ್ತನು ಸಂಚರಿಸುವ ಒಂದು ಸಮಯವಾಗಿದೆ. ಕರ್ತನು ಸಂಚರಿಸುವಂತ ವೇಳೆಯಲ್ಲಿ ಆದಿ ಸಾಗರದ ಮೇಲೆ ಚಲಿಸಿದಂತ ಅದೇ ಪರಿಶುದ್ಧಾತ್ಮನು ನಮ್ಮ ಮಧ್ಯದಲ್ಲಿ ಆತನು ಸಂಚರಿಸುವಂತವನಾಗಿದ್ದಾನೆ. ಯಾರ್ಯಾರು ಆತನ ನಾಮದಲ್ಲಿ ಭಯಭಕ್ತಿಯುಳ್ಳವರಾಗಿ ಆತನ ನಾಮದಲ್ಲಿ ಏನೇನು ಬೇಡಿಕೊಳ್ಳುತ್ತಾರೋ, ಒಂದೇ ಮನಸ್ಸಿಂದ ಕೇಳಿಕೊಳ್ಳುವಂಥವರಿಗೆ ಕರ್ತನು ಅನುಗ್ರಹಿಸಿಕೊಡುವ ದೇವನಾಗಿದ್ದಾನೆ. ನಿಮ್ಮ ಜೀವಿತದಲ್ಲಿ ನಿಮಗೆ ಏನು ಅವಶ್ಯಕತೆ ಉಂಟೋ, ನಿಮ್ಮ ಜೀವಿತದಲ್ಲಿ ಏನೇನು ಬೇಕೋ, ಕರ್ತನ ಬಳಿಯಲ್ಲಿ ಒಂದಕ್ಕೂ ಸಂಶಯ ಪಡದೆ ಸರ್ವ ವಿಷಯದಲ್ಲಿ ಸ್ತುತಿಯನ್ನು ಸಲ್ಲಿಸುತ್ತಾ ಘನವನ್ನು ಸಲ್ಲಿಸುತ್ತಾ ಕರ್ತನ ಸಮ್ಮುಖದಲ್ಲಿ ನೀವು ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಕರ್ತನಿಗೆ ಸಲ್ಲಿಸುವಂಥ ಸಮಯದಲ್ಲಿ ನಿಮ್ಮ ಜೀವಿತಗಳನ್ನು ಬದಲಾಯಿಸುವ ದೇವು ನನ್ನ ದೇವನಾಗಿದ್ದಾನೆ. ಮೌನವಾಗಿರದಂತೆ ನೀವು ಕರ್ತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಮಕ್ಕಳ ಕಾಣಲ್ಪಡಿರಿ. ಮೌನವಾಗಿರುವುದಾದರೆ ನೀವು ಮೌನ ಲೋಕಕ್ಕೆ ಸೇರಿದವರಾಗಿರುತ್ತೀರಾ, ಆದರೆ ಕರ್ತನನ್ನು ಸ್ತುತಿಸುವುದಾದರೆ ನೀವು ಪರಲೋಕಕ್ಕೆ ಬಾಧ್ಯರಾಗಿರುತ್ತೀರಾ. ನೀವು ಕರ್ತನಿಗೆ ನೀವು ಸ್ತುತಿಸುವುದಾದರೆ ಪರಲೋಕ ರಾಜ್ಯಕ್ಕೆ ನೀವು ಸಮೀಪವಾಗಿರುತ್ತೀರಾ. ಯಾಕೆಂದರೆ ಆತನು ತನ್ನ ಸುವರಗಳನ್ನು ಸುರಿಸುವ ದೇವನು, ಪರಲೋಕವನ್ನು ತೆರೆದು ನಮಗೋಸ್ಕರ ಆತನ ತನ್ನ ಅಭಿಷೇಕವನ್ನು ಸುರಿಸುವಂಥ ದೇವನು, ಆತ ತನ್ನ ಮಹಿಮೆ ನಮ್ಮ ಮೇಲೆ ಸುರಿಸುವ ದೇವನು, ಆತ ತನ್ನ ಅಭಿಷೇಕ ನಮ್ಮ ಮೇಲೆ ಸುರಿಸುವಂಥ ಸಮಯದಲ್ಲಿ ನಮ್ಮ ಜೀವಿತಗಳನ್ನು ಬದಲಾಯಿಸುವಂಥ ಒಂದು ಅಭಿಷೇಕ, ನಮ್ಮ ಜೀವಿತಗಳನ್ನು ಬಿಡುಗಡೆ ಮಾಡುವಂತ ಒಂದು ಅಭಿಷೇಕ ಕರ್ತನ ಮೇಲೆ ಸುರಿಸುವಂತವನಾಗಿದ್ದಾನೆ. ನಾವು ಆತನಿಗೆ ಘನವನ್ನು ಸಲ್ಲಿಸೋಣ.
2 nimshagala kala kartanige mahimeyannu sallisona. Let us all open up our mouth and praise him for 2 minutes. Let us all give thanks to him. Let us all say thank you Father for this wonderful day, oh God. Thank you Jesus for this wonderful day, oh God. Lord, we adore you, oh God. Lord, oh God, we need your anointing, oh Father. Lord, we lift your name upon all other names, oh Father, because oh God, you're Jehovah Jireh, oh Father, you're Jehovah Nissi, oh Father, you're Adonai, oh Father. We praise you, oh God, we praise you, oh God, we praise you, oh God. Devare na nimge sutiyanu samarpisutteve, appa na nimge mahimeyannu samarpisutteve. Neevu stotrakke yogyanu, mahimege yogyanu. Maunavagire bediri, yakendre kartane nimge kottiruvanta ondu samayavagide. Kartanannu stutisuvanta samayadalli Davidanu alli kartanannu stutisuvanta samayadalli Saulanalli iddanta duratmavu Saulanannu bittu hoyitu anta devara vakya helipadutade. Naavu ಈಗ ಸ್ತುತಿಸುವಂತ ಸಮಯದಲ್ಲಿ ನಮ್ಮನ್ನು ಹಿಂಬಾಲಿಸುವಂತ ಎಲ್ಲ ದುಷ್ಟನ ಕಾರ್ಯಗಳು, ನಮ್ಮನ್ನು ಹಿಂಬಾಲಿಸುವಂತ ಎಲ್ಲ ದುಷ್ಟನ ಕಾರ್ಯಗಳು ಈ ದಿನದಲ್ಲಿ ಕರ್ತನು ಮುರಿಯುವಂತ ದೇವನಾಗಿದ್ದಾನೆ. ಕರ್ತನ ಆತ್ಮನು ನಮ್ಮ ಮೇಲೆ ಸುರಿಸುವಂತ ಸಮಯದಲ್ಲಿ, ಕರ್ತನ ಬಲವು ನಮ್ಮ ಮೇಲೆ ಸುರಿಸುವಂತ ಸಮಯದಲ್ಲಿ, ನಾವು ಆತನಿಗೆ ಘನವನ್ನು ಸಮರ್ಪಿಸುವಂತ ಸಮಯದಲ್ಲಿ, ವಿಜ್ಞಾಪನೆಗಳನ್ನು ಸಮರ್ಪಿಸುವಂತ ಸಮಯದಲ್ಲಿ, ನಮ್ಮ ಜೀವಿತಗಳನ್ನು ಬದಲಾಯಿಸುವ ದೇವನು, ನಮ್ಮ ಜೀವಿತಗಳನ್ನು ಮತ್ತೆ ಪುನರ್ಚೈತನ್ಯ ಪಡಿಸುವಂತ ದೇವನು, ಕುಂಬಾರನಾಗಿರುವಂತ ನನ್ನ ದೇವನು, ಜೇಡಿ ಮಣ್ಣುಗಳಾಗಿರುವಂತ ನಮ್ಮನ್ನು ಸುಂದರವಾದ ಪಾತ್ರೆಗಳಾಗಿ ರೂಪಿಸುವಂತ ದೇವನನ್ನ ದೇವನಾಗಿದ್ದಾನೆ. ಹಾಲೆಲೂಯಾ. ಎಷ್ಟು ಜನ ಸಿದ್ಧರಾಗಿದ್ದೀರಾ ಕರ್ತನ ಬಳಿಯಲ್ಲಿ ಒಪ್ಪಿಸಿಕೊಡೋದಕ್ಕಾಗಿ? ಜೇಡಿ ಮಣ್ಣುಗಳಾಗಿರುವಂತ ನಾವುಗಳನ್ನು, ನಮ್ಮನ್ನು ಒಂದು ಸುಂದರ ಪಾತ್ರೆಗೆ ರೂಪಿಸುವಂತ ದೇವನು, ನಮಗೋಸ್ಕರ ಒಂದು ಜಯದ ದಿನವನ್ನು ನೇಮಿಸಿರುವಂತ ದೇವನು, ನಮ್ಮ ಶತ್ರುವಿನ ಮುಂದೆ ನಮ್ಮ ತಲೆಯನ್ನು ತಗ್ಗಿಸಿದ ರೀತಿಯಲ್ಲಿ ಮೇಲಕ್ಕೆ ಎತ್ತುವಂತ ದೇವನು, ಎರಿಕೋ ಕೋಟೆಯನ್ನು ನೋಡಿ ನೀ ಭಯಪಡಬೇಡ, ಯಾಕೆಂದ್ರೆ ನಿನ್ನ ಸಂಗಡ ಇರುವಾತನು ಆತನು ಸರ್ವಶಕ್ತನಾಗಿರುವಂತ ದೇವನಾಗಿದ್ದಾನೆ. ನಿನ್ನ ಸಂಗಡ ನಿನ್ನ ಮುಂದೆ ಹೋಗುವಂತ ದೇವನು ಆತನು ಸೇನೆಗಳ ಕರ್ತನಾಗಿದ್ದಾನೆ. ಹಾಲೆಲೂಯಾ. ಎಷ್ಟು ಜನರಿಗೆ ನಂಬಿಕೆ ಉಂಟು, ನನ್ನ ದೇವರು ಎಲ್ಲವನ್ನು ಮಾಡುವುದಕ್ಕೆ ಆತನಿಂದ ಸಾಧ್ಯ? ನಿಮ್ಮಲ್ಲಿ ನಂಬಿಕೆ ಇರುವುದಾದರೆ ನಿಶ್ಚಯವಾಗಿ ಈ ದಿನದಲ್ಲಿ ನೀವು ದೇವರ ಮಹಿಮೆಯನ್ನು ಕಾಣುವಂತವರಾಗಿರುತ್ತೀರಾ, ನಿಶ್ಚಯವಾಗಿ. ಯಾಕೆಂದ್ರೆ ನನ್ನ ದೇವನು ಆತನು ಪಕ್ಷಪಾತ ಉಳ್ಳ ದೇವನಲ್ಲ, ಎಲ್ಲರಿಗೂ ಒಂದೇ ರೀತಿಯಾಗಿ ಆತನು ಹಂಚುವಂತ ದೇವನಾಗಿದ್ದಾನೆ, ಒಂದೇ ರೀತಿಯಾಗಿ ಆಶೀರ್ವಾದವನ್ನು ಕೊಡುವಂತ ದೇವನಾಗಿದ್ದಾನೆ. ಒಂದು ವೇಳೆ ನಿಮ್ಮ ಆಶೀರ್ವಾದಗಳು ಅದು ತಡವಾಗಿರಬಹುದು, ಆದರೆ ಅದು ಎಂದಿಗೂ ಅದು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಯಾಕೆಂದ್ರೆ ಆತನು ತಕ್ಕ ಸಮಯದಲ್ಲಿ ತಕ್ಕ ರೀತಿಯಲ್ಲಿ ನಿಮಗೆ ಆತನು ಒದಗಿಸುವ ದೇವನು ನನ್ನ ದೇವನಾಗಿದ್ದಾನೆ. ನಾವೆಲ್ಲರೆದ್ದು ನಿಂತುಕೊಳ್ಳೋಣ ಈ ಸಮಯದಲ್ಲಿ. ಲೆಟ್ ಅಸ್ ಆಲ್ ಸೇ, ವೇ ದರ್ ಇಸ್ ನೋ ವೇ ಆಫ್ ಗಾಡ್, ಯು ಗಾನ್ ಮೇಕ್ ಅ ವೇ ಫಾರ್ ಮಿ ಆಫ್ ಗಾಡ್, ಫಾರ್ ದಾಟ್ ಐ ಥ್ಯಾಂಕ್ ಯು ಆಫ್ ಗಾಡ್. ವೆನ್ ಐ ವಾಕ್ ಥ್ರೂ ದ ಓ ಗಾಡ್ ವಿಲ್ಡರ್ನೆಸ್ ಆಫ್ ಫಾದರ್, ಯೋರ್ ಸ್ಟಾಫ್ ಆಫ್ ಗಾಡ್, ಯೋರ್ ರಾಡ್ ಆಫ್ ಫಾದರ್ ವಿಲ್ ಕಂಫರ್ಟ್ ಮಿ ಆಫ್ ಗಾಡ್ ಅಂಡ್ ವಿಲ್ ಮೇಕ್ ಅ ವೇ ಫಾರ್ ಮಿ ಆಫ್ ಫಾದರ್, ಫಾರ್ ದಾಟ್ ಓ ಗಾಡ್ ಥ್ಯಾಂಕ್ ಯು ಲಾರ್ಡ್. ಬೈ ಅ ರೋಡ್ವೇ ಇನ್ ದ ವಿಲ್ಡರ್ನೆಸ್ ಈ ಲೀಡ್ ಮೀ, ರಿವರ್ಸ್ ಇನ್ ದ ಡೆಸರ್ಟ್ ವಿಲ್ ಐ ಸೀ. ಹಾಲೆಲೂಯಾ. ಆಗರಳು ಆ ಒಂದು ಮರಳು ಭೂಮಿಯಲ್ಲಿ ನೀರು ಇಲ್ಲದವಳಾಗಿ ತನ್ನ ಮಗನಿಗೋಸ್ಕರ ವ್ಯಥೆ ಪಡುವಂತ ಸಮಯದಲ್ಲಿ ದೇವರು ಆಕೆಗೋಸ್ಕರ ಜೀವ ಬುಗ್ಗೆಯನ್ನು ಅಲ್ಲಿ ಉಂಟು ಮಾಡಿದಂತ ದೇವನು. ಅದೇ ರೀತಿಯಾಗಿ ನಾವು ಸಹ ಒಂದು ಮರಳು ಭೂಮಿಯಲ್ಲಿ ನಾವು ಆದೋಗುವಂತ ಸಮಯದಲ್ಲಿ ನಮಗೋಸ್ಕರ ಆತನು ಜೀವ ಜಲವನ್ನು ಉಂಟು ಮಾಡುವಂತ ದೇವನು. ನಾವು ಹೋಗುವಂತ ಮಾರ್ಗದಲ್ಲೆಲ್ಲ ಕಾರ್ಗತ್ತಲು ನಮ್ಮನ್ನು ಕಾಣಲ್ಪಡಬಹುದು, ಅದನ್ನು ಕವಿಯಬಹುದು, ಆದರೂ ದೇವರು ನಮ್ಮನ್ನು ಅದರಿಂದ ಬಿಡುಗಡೆ ಮಾಡಿ ನಮ್ಮನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸುವಂತ ದೇವನು. ಭೂಮಿಯು ಆಕಾಶವು ಅದು ಅಳಿದು ಹೋಗಬಹುದು, ಆದರೂ ನನ್ನ ದೇವರು ನಮಗೋಸ್ಕರ ಇಟ್ಟಿರುವಂತ ಮಾರ್ಗವನ್ನು ಆತನು ಸ್ಥಿರಪಡಿಸುವ ದೇವನಾಗಿದ್ದಾನೆ. ಹಾಲೆಲೂಯಾ. ಭೂಮಿ ಆಕಾಶಗಳು ಅಳಿದು ಹೋದರೂ ಆತನ ನಾಮವು ಎಂದು ಅಳಿದು ಹೋಗುವುದಿಲ್ಲ ಅಂತ ಸತ್ಯದ ವಾಕ್ಯ ಹೇಳುತ್ತದೆ. ಭೂಮಿ ಆಕಾಶಗಳು ಒಂದು ವೇಳೆ ಅದು ನಾಶವಾಗಿ ಹೋಗಬಹುದು, ಆದರೂ ನನ್ನನ್ನು ನಿನ್ನನ್ನು ಸೃಷ್ಟಿಸಿದಂತ ದೇವನು, ನನ್ನನ್ನು ನಿನ್ನನ್ನು ರೂಪಿಸಿದಂಥ ದೇವನು, ನನ್ನನ್ನು ನಿನ್ನನ್ನು ಹೆಸರಿಡಿದು ಕರೆದಂತ ದೇವನು, ನನಗೆ ಜೀವ ಶ್ವಾಸವನ್ನು ಊದಿದಂತ ದೇವನು, ಆತನು ನನ್ನನ್ನು ಎಂದಿಗೂ ಮರೆಯದೇ ಇರುವಂತ ದೇವನಾಗಿದ್ದಾನೆ. ಆತನು ನನ್ನನ್ನು ಎಂದಿಗೂ ಅಲಕ್ಷ್ಯ ಮಾಡದೇ ಇರುವಂತ ದೇವನಾಗಿದ್ದಾನೆ. ಆತನು ನನ್ನ ಎಂದಿಗೂ ಕೈ ಬಿಡದೇ ಇರುವಂತ ದೇವನಾಗಿದ್ದಾನೆ. ನೀವು ಕರ್ತನಿಗೆ ಘನವನ್ನು ಸಲ್ಲಿಸಿರಿ, ಮಹಿಮೆಯನ್ನು ಸಲ್ಲಿಸಿರಿ. ಕರ್ತನು ನಿಮಗೋಸ್ಕರ ಇಟ್ಟಿರುವಂತ ಆ ಒಂದು ಜಯದ ದಿನವನ್ನು, ಆ ಒಂದು ಜಯವನ್ನು ಹೊಂದಿಕೊಳ್ಳುವುದಕ್ಕೋಸ್ಕರ ಇಟ್ಟಿರುವಂತ ದಿನವನ್ನು, ನೇಮಿಸಿರುವಂತ ದಿನದಲ್ಲಿ ನೀವು ನಿಶ್ಚಯವಾಗಿ ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತೀರಾ, ಜಯವನ್ನು ಹೊಂದಿಕೊಳ್ಳುತ್ತೀರಾ, ಸಮಸ್ಯೆಗಳ ಮೇಲೆ ಜಯವನ್ನು ಹೊಂದಿಕೊಳ್ಳುತ್ತೀರಾ, ಎಲ್ಲ ಅಶುದ್ಧವಾದ ಕಾರ್ಯಗಳ ಮೇಲೆ, ದುರಾತ್ಮನ ಕಾರ್ಯಗಳ ಮೇಲೆ ಜಯವನ್ನು ಹೊಂದಿಕೊಳ್ಳುತ್ತೀರಾ. ಯಾಕೆಂದ್ರೆ ನಮಗೋಸ್ಕರ ಸೇನೆಗಳ ಕರ್ತ ನಮ್ಮ ಪಕ್ಷದಲ್ಲಿ ನಿಂತುಕೊಂಡಿದ್ದಾನೆ. ನಮಗೋಸ್ಕರ ಆತನು ಹೇಳುವಂತ ಕಾರ್ಯ, ಗಿದ್ಯೋನನ ಕತ್ತಿ ಅದು ಕರ್ತನ ಕತ್ತಿಯಾಗಿದೆ, ಗಿದ್ಯೋನನ ಕತ್ತಿ ಅದು ಕರ್ತನ ಕತ್ತಿಯಾಗಿದೆ. ಎಲ್ಲೆಲ್ಲಿ ಕರ್ತನ ಕತ್ತಿಯು ಹೋಗುತ್ತದೋ ಅಲ್ಲಿ ಆತನ ಮಕ್ಕಳಿಗೆ ಜಯವನ್ನು ದೇವರು ಕೊಡುವಂತವನಾಗಿದ್ದಾನೆ. ಆತ ನಿಮಗೋಸ್ಕರ ಮಾರ್ಗಗಳನ್ನು ಮಾಡುವಂತ ದೇವನಾಗಿದ್ದಾನೆ. ಅದೇ ರೀತಿಯಾಗಿ ಭಕ್ತನು ಎಷ್ಟು ಒಂದು ಸುಂದರವಾಗಿ ಒಂದು ಹಾಡನಾಡಿದ್ದಾನೆ,
ದೇವರು ನನಗೋಸ್ಕರ ಎಲ್ಲ ಸ್ಥಳಗಳಲ್ಲಿ ನನಗೋಸ್ಕರ ಮಾರ್ಗಗಳನ್ನು ಮಾಡುವಂಥ ದೇವನು, ನನಗೋಸ್ಕರ ಆತನು ಸಿದ್ಧ ಮಾಡುವಂಥ ದೇವನು, ಮಾರ್ಗವೇ ಇಲ್ಲದಿರುವಂಥ ಸ್ಥಳಗಳಲ್ಲಿ ಮಾರ್ಗವನ್ನು ಮಾಡುವಂಥ ದೇವನು, ಮತ್ತೆ ರೂಪಿಸುವಂಥ ದೇವನ ದೇವನಾಗಿದ್ದಾನೆ. ಮಾರ್ಗವನ್ನು ಮಾಡಿದ ತಕ್ಷಣ ನಿಮಗೆ ಮುಂದೆ ಬರುವಂಥದ್ದೇ ಕರ್ತನು ನೇಮಿಸಿರುವಂಥ ಜಯದ ದಿನ. ಹಾಲೆಲೂಯ. ನಿಮಗೋಸ್ಕರ ಇಟ್ಟುವಂಥ ಜಯದ ದಿನವನ್ನು ಹೊಂದಿಕೊಳ್ಳುವುದಕ್ಕೆ ಸಿದ್ಧರಾಗಿರೋಣ. ಕರ್ತನಿಗೆ ನಮ್ಮ ಮೈಮೇಲೆ ಸಲ್ಲಿಸೋಣ. ಸಂತೋಷದಿಂದ ಕರ್ತನಿಗೆ ನಮ್ಮ ಮೈಮೇಲೆ ಸಲ್ಲಿಸೋಣ. ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಇಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಹಲ್ಲೆಲೂಯಾ ಸೋಲಿಲ್ಲ, ಹಲ್ಲೆಲೂಯಾ ಜಯ ಉಂಟು, ಹಲ್ಲೆಲೂಯಾ ಸೋಲಿಲ್ಲ, ಹಲ್ಲೆಲೂಯಾ ಜಯ ಉಂಟು. ಕರ್ತನು ನೇಮಿಸಿದ ಜಯದ ದಿನವೇದು, ಇಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಇಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ. ನನ್ನ ರಕ್ಷಕ ಸರ್ವಶಕ್ತನು ನನ್ನ ಪಕ್ಷ ಇರುವ, ನನ್ನ ರಕ್ಷಕ ಸರ್ವಶಕ್ತನು ನನ್ನ ಪಕ್ಷ ಇರುವ, ಲೋಕ ಮನುಷ್ಯರು ನನಗೆ ಎದುರಾಗಿ ಏನು ಮಾಡಲಾರರು. ನಂಬಿಕೆಯಿಂದ ಹಾಡೋಣ. ಲೋಕ ಮನುಷ್ಯರು ನನಗೆ ಎದುರಾಗಿ ಏನು ಮಾಡಲಾರರು, ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ, ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ನೇಮಿಸಿದ ಜಯದ ದಿನವಿದು, ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ. ತಳ್ಳಲ್ಪಟ್ಟ ಕಲ್ಲು ಕಟ್ಟಡ ಕೆಲಸಕ್ಕೆ ಮೂಲೆ ಕಲ್ಲಾಯಿತು, ತಳ್ಳಲ್ಪಟ್ಟ ಕಲ್ಲು ಕಟ್ಟಡ ಕೆಲಸಕ್ಕೆ ಮೂಲೆ ಕಲ್ಲಾಯಿತು, ಕರ್ತನ ಕಾರ್ಯವಿದು ಅತಿಶಯ ಇದು, ಕೈ ತಟ್ಟಿ ನಲಿದಾಡುವ, ಕರ್ತನ ಕಾರ್ಯವಿದು ಅತಿಶಯ ಇದು, ಕೈ ತಟ್ಟಿ ನಲಿದಾಡುವ. ಸೋಲು ಇಲ್ಲ ಹೇಳೋಣ, ಸೋಲಿಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ, ಸೋಲು ಇಲ್ಲ ನನಗೆ, ಮಸ್ಸಗದಲರ ಊರ ಮಸ್ಸಗದಲರ ಊರ ಮಸ್ಸಿಗರಂದರೇಬಿಸಿದ ಜಯದ ದಿನವಿದು, ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ, ಹಲ್ಲೆಲೂಯಾ ಸೋಲಿಲ್ಲ, ಹಲ್ಲೆಲೂಯಾ ಜಯ ಉಂಟು, ಹಲ್ಲೆಲೂಯಾ ಸೋಲಿಲ್ಲ, ಹಲ್ಲೆಲೂಯಾ ಜಯ ಉಂಟು. ನೇಮಿಸಿದ ಜಯದ ದಿನವಿದು, ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ,
ಎಂದು ಆನಂದಿಸುವ ಹರ್ಷಿಸುವ ಹಲ್ಲೆಲೂಯಾ ಹಾಡುವ ಹಲ್ಲೆಲೂಯಾ ಕರ್ತನು ನೇಮಿಸಿರುವಂತಹ ಜಯದ ದಿನವಾಗಿದೆ ಹಲ್ಲೆಲೂಯಾ ಎರಿಕೋ ಕೋಟೆಯು ಮುರಿದಂತ ದಿನವಾಗಿದೆ ಕೆಂಪು ಸಮುದ್ರ ವಿಭಾಗವಾಗಿದ್ದಂಥ ದಿನವಾಗಿದೆ ಕರ್ತನಿಗೆ ನಾ ಮಹಿಮೆಯನ್ನು ಸಲ್ಲಿಸೋಣ ಕುಳಿತುಕೊಳ್ಳೋಣ ಈ ಸಮಯದಲ್ಲಿ ದೇವರಿಗೆ ನಾ ಮಹಿಮೆಯನ್ನು ಸಲ್ಲಿಸೋಣ Make a joyful shout to the Lord, serve the Lord with gladness. Come before His presence with singing, know that the Lord is God. Make a joyful shout to the Lord, serve the Lord with gladness. Come before His presence with singing, know that the Lord is God. It's He who has made us, and we are His people, the sheep of His pasture, and we are His people. It's He who has made us, and we are His people, the sheep of His pasture, and we are His people. Make a joyful shout to the Lord, serve the Lord with gladness. Come before His presence with singing, know that the Lord is God. Make a joyful shout to the Lord, serve the Lord with gladness. Come before His presence with singing, know that the Lord is God. Enter into His gates with thanksgiving and with praise. Be thankful to Him and bless His holy name. Enter joyful shout to the Lord, serve the Lord with gladness. Come before His presence with singing, know that the Lord is God. Make a joyful shout to the Lord, serve the Lord with gladness. Come before His presence with singing, know that the ಹಲ್ಲೆಲೂಯಾ. ನಾವೆರಲ್ಲಿ ಎದ್ದು ನಿಂತುಕೊಳ್ಳೋಣ ಈ ಸಮಯದಲ್ಲಿ ಕರ್ತನಿಗೆ ಒಂದು ಹಾಡನ್ನು ಆಡುವಂಥ ಸಮಯದಲ್ಲಿ ಕರ್ತನ ನಾಮವನ್ನು ಮಹಿಮೆ ಪಡಿಸೋಣ. ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನ್ನು ಎಂಬ ಹಾಡನ್ನು ಆಡುವಂಥ ಸಮಯದಲ್ಲಿ ಕರ್ತನಿಗೆ ನಮ್ಮ ಮಹಿಮೆಯನ್ನು ಸಲ್ಲಿಸೋಣ. ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಎದೆಯಲ್ಲಿ ಮನ ಬಾರವ ನೀಡುವಾ
ಯೇಸುವಾ ಎದೆಯಲ್ಲಿ ಮನ ಭಾರವ ನೀಗುವ ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಕರ ಹಿಡಿದು ನಡೆಸುವ ಕಣ್ಮಣಿಯಂತೆ ಕಾಯುವ ಕರ ಹಿಡಿದು ನಡೆಸುವ ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಜೀವ ಕೊಟ್ಟನು ನನಗಾಗಿ ನನ್ನ ಪಾಪವ ಹೋದನು ಜೀವ ಕೊಟ್ಟನು ನನಗಾಗಿ ನನ್ನ ಪಾಪವ ಹೋದನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ನನ್ನನೆಂದಿಗೂ ಕೈ ಬಿಡನು ಅಗಲನು ನನ್ನನೆಂದಿಗೂ ಕೈ ಬಿಡನು ನನ್ನನೆಂದಿಗೂ ಅಗಲನು ಸಂತೈಸುವ ನನ್ನನು ಸಂತೈಸುವ ತಾಯಿಯಂತೆ ನನ್ನ ಯೇಸು ನನ್ನನು ಹಲ್ಲೆಲೂಯಾ ಅಮೂಲ್ಯವಾದ ಕಾಣಿಕೆ ತಣ್ಣೀರಿ ಯೆಹೋವನ ಸನ್ನಿಧಿಯಲ್ಲಿ ಆತನ ಪಾದಕ್ಕೆ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ಸಮರ್ಪಿಸುವ ಕಾಣಿಕೆ ಅಮೂಲ್ಯವಾದ ಕಾಣಿಕೆ ತಣ್ಣೀರಿ ಯೆಹೋವನ ಸನ್ನಿಧಿಯಲ್ಲಿ ಆತನ ಪಾದಕ್ಕೆ ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ಸಮರ್ಪಿಸುವ ಕಾಣಿಕೆ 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 ಆಶೀರ್ವದಿಸು ನಮ್ಮ ಕಾಣಿಕೆ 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 ಸ್ವೀಕರಿಸು ನಮ್ಮ ಕಾಣಿಕೆ ಅಮೂಲ್ಯವಾದ ಕಾಣಿಕೆ ಅದರಲ್ಲಿ ಒಂದು ಪಾಲನು ಅಬ್ರಹಾಮನು ದೇವರಿಗೆ ಕೊಟ್ಟನು ಅದರಲ್ಲಿ ಒಂದು ಪಾಲನು ಅಬ್ರಹಾಮನು ದೇವರಿಗೆ ಕೊಟ್ಟನು ಹಾಲು ಜೇನು ಅರಿಯುವ ದೇಶ ತನ್ನ ಸಂತತಿಗೆ ಕೊಟ್ಟನು
ಜೇನು ಹರಿಯುವ ದೀಕ್ಷ ನನ್ನ ಸಂತತಿಗೆ ಕೊಟ್ಟನು. ಕಾಣಿಕೆ ಕಾಣಿಕೆ ಆಶೀರ್ವದಿಸು ನಮ್ಮ ಕಾಣಿಕೆ, ಕಾಣಿಕೆ ಕಾಣಿಕೆ ಸ್ವೀಕರಿಸು ನಮ್ಮ ಕಾಣಿಕೆ, ಅಮೂಲ್ಯವಾದ ಕಾಣಿಕೆ ಬೆಳೆಯ ಪ್ರಥಮ ಫಲದಿಂದ. ಯೆಹೋವನು ಸನ್ಮಾನಿಸು ಬೆಳೆಯ ಪ್ರಥಮ ಫಲದಿಂದ, ಯೆಹೋವನು ಸನ್ಮಾನಿಸು ನಿನ್ನ ಪೈರು ಸಮೃದ್ಧಿ ಮಾಡಿ ಹುಳದಿಂದ ತಪ್ಪಿಸುವನು. ನಿನ್ನ ಪೈರು ಸಮೃದ್ಧಿ ಮಾಡಿ ಹುಳದಿಂದ ತಪ್ಪಿಸುವನು. ಕಾಣಿಕೆ ಕಾಣಿಕೆ ಆಶೀರ್ವದಿಸು ನಮ್ಮ ಕಾಣಿಕೆ, ಕಾಣಿಕೆ ಕಾಣಿಕೆ ಸ್ವೀಕರಿಸು ನಮ್ಮ ಕಾಣಿಕೆ, ಅಮೂಲ್ಯವಾದ ಕಾಣಿಕೆ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಇದರಲ್ಲಿ ಕರ್ತನೇ ಸ್ವಾಮಿ ಕೊಟ್ಟಂತ ಕಾಣಿಕೆಯನ್ನ ನೀವು ಆಶೀರ್ವದಿಸಿ ಕೊಡಬೇಕಾಗಿ ನಾವು ಬೇಡಿಕೊಳ್ಳುತ್ತೇವೆ. ಅದು ಮಾತ್ರವಲ್ಲ ಸ್ವಾಮಿ, ಈ ದಿನದಲ್ಲಿ ನೀವು ಮಾತನಾಡಿರಿ ದೇವರೇ. ಹೌದು ಕರ್ತನೇ, ನಾವು ಬಳಲಿ ಹೋಗಿದ್ದೀವಿ ಸ್ವಾಮಿ. ಹೌದು ಕರ್ತನೇ, ನಿಮ್ಮ ಮುಖವನ್ನು ನೋಡುವುದಕ್ಕಾಗಿ ನಾವು ಬಂದಿದ್ದೀವಿ ದೇವರೇ. ನಿನ್ನ ಮುಖದ ಪ್ರಸನ್ನತೆಯಲ್ಲಿ ನಾವು ಜೀವಿಸಬೇಕೆಂಬುದಾಗಿ ಬಂದಿದ್ದೀವಿ ದೇವರೇ. ನಮ್ಮ ಕೊರತೆಗಳು, ನಮ್ಮ ವೇದನೆಗಳು ಎಲ್ಲವನ್ನ ಯೇಸುವಿನ ನಾಮದಲ್ಲಿ ನೀವು ತೆಗೆದಾಕು ಸ್ವಾಮಿ. ನೀ ಶುದ್ಧೀಕರಣ ಮಾಡುವಂಥ ದೇವರು ಸ್ವಾಮಿ. ನಮ್ಮನ್ನು ಕರ್ತನೇ ಸ್ಥಿರವಾಗಿ ಬಂಡೆ ಮೇಲೆ ನಿಲ್ಲಿಸುವಂಥ ದೇವನಾಗಿದೆಯಾ ಸ್ವಾಮಿ. ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮ ಸಂಗಡ ಮಾತನಾಡಿರಿ. ದಾಸನನ್ನು ಮರೆ ಮಾಡಿಕೊಳ್ಳಿರಿ ಸ್ವಾಮಿ. ದಾಸನ ಮೇಲೆ ಕರ್ತನ ವಾಕ್ಯದ ಒಂದು ಅಭಿಷೇಕವನ್ನು ಸುರಿಸೆಂಬುದಾಗಿ ಬೆಳಗಿನ ಜಾವದಲ್ಲಿ ನಾವು ಬೇಡುವರಾಗಿದ್ದೇವೆ ದೇವರೇ. ವಾಕ್ಯಕ್ಕೆ ವಿರುದ್ಧವಾದ ಕಾರ್ಯಗಳು ಎಲ್ಲವನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಬಂಧಿಸಿ ಲಯ ಮಾಡಿ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ಈ ದಿನದಲ್ಲಿ ನಮ್ಮ ಸಂಗಡ ಮಾತನಾಡಿರಿ. ಯೇಸುವಿನ ಮುದ್ದಾದ ನಾಮದಲ್ಲಿ ನನ್ನ ಪ್ರಾರ್ಥನೆಯನ್ನು ಕೇಳು ತಂದೆಯೇ. Hallelujah. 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 My today's topic is in 2 Corinthians chapter 3 verse 2 says, Paul writes to these Corinthians, a church, that church, the Corinthian church is not an ordinary church. Rebellious people, they're not very good attitude. To such church, Paul writes this thing. He says, in 2 Corinthians chapter 3, verse 2 says, you are our epistle, written in our hearts, known and read by all men. 3 says, clearly, you are an epistle of Christ, ministered by us, written not with ink, but by the Spirit of the living God, not on the tables of stone, but on the tablets of flesh, that is, of that heart. ಪೌಲನ್ನು ಕೊರಿಂಥದವರಿಗೆ ಬರೆಯುವಂತ ಸಮಯದಲ್ಲಿ, ಕೊರಿಂಥ ಸಭೆ ಎಂದು ಹೇಳುವಾಗ ಅವರು ಏನೋ ಒಳ್ಳೆಯ ಸಭೆ ಎಂಬುದಾಗಿ ಅಲ್ಲ, ಅವರು ಯಾವಾಗಲೂ ದಂಗೆ ಏಳುವಂಥವರು ಮತ್ತು ಎಲ್ಲದಕ್ಕೂ ತಿರುಗಿಸಿ ಮಾತನಾಡುವಂಥವರು, ವಿಧೇಯರಾಗಿ ನಡೆಯುವಂಥ ವ್ಯಕ್ತಿಗಳಾಗಿ ಕಾಣಲ್ಪಡದೇ ಇರುವಂಥವರು. ಅವರಿಗೆ ಅಪೊಸ್ತಲನಾದಂಥ ಪೌಲನ್ನು ಬರೆಯುವಂಥ ಸಮಯದಲ್ಲಿ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 3:2-3 ವಾಕ್ಯಗಳಲ್ಲಿ ಹೇಳಲ್ಪಟ್ಟಿದೆ, ನೀವೇ ನಮ್ಮ ಯೋಗ್ಯತಾ ಪತ್ರ, ಅದು ನಮ್ಮ ಹೃದಯಗಳಲ್ಲೇ ಬರೆದದೆ. ಆ ಪತ್ರವನ್ನು ಎಲ್ಲರೂ ಬಲ್ಲರು, ಎಲ್ಲರೂ ಓದುತ್ತಾರೆ. ಕ್ರಿಸ್ತನು ನಮ್ಮ ಕೈಯಿಂದ ಬರೆಸಿಕೊಟ್ಟ ಪತ್ರವಾಗಿದ್ದೀರೆಂಬುದು ಪ್ರತ್ಯಕ್ಷವಾಗಿಯೇ ಇದೆ. ಅದು ಮಸಿಯಿಂದ ಬರೆದದ್ದಲ್ಲ, ಜೀವವುಳ್ಳ ದೇವರ ಆತ್ಮನಿಂದಲೇ ಬರೆದದ್ದು. ಕಲ್ಲಿನ ಮೇಲೆಯಲ್ಲ, ಮನುಷ್ಯ ಹೃದಯಗಳೆಂಬ ಹಲಿಗೆಗಳ ಮೇಲೆ ಬರೆದದ್ದು. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಪಾಲ್
is writing this letter to Corinthians. And he says, you are the epistle. You are the epistle. You are the letter. ಇಲ್ಲಿ ಪೌಲನ್ನು ಕೊರಿಂಥದವರಿಗೆ ಬರೆಯುವಂತಹ ಸಮಯದಲ್ಲಿ ಆತನು ಹೇಳುವಂತಹ ಮಾತು, ನೀವೇ ಆ ಪತ್ರಿಕೆ ಎಂಬುದಾಗಿ ಹೇಳುತ್ತಾನೆ. Hallelujah. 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 I don't know how many of you know the meaning of a letter. Have you ever written any letter to any of the people? But these days, nowadays, people, you know, letter is something new to them. If they ask email, they'll say yes. But have you ever written any letter? ಪತ್ರ ಎಂದು ಹೇಳುವುದಾದ್ರೆ ಯಾರಾದರೂ ಪತ್ರಗಳನ್ನು ಬರೆದಿದ್ದೀರಾ? ಈಗಿನ ಕಾಲದಲ್ಲಿ ಗಮನಿಸಿ ನೋಡಬೇಕಾದ್ರೆ ತಾಂತ್ರಿಕತೆಯು ಎಷ್ಟು ಚೆನ್ನಾಗಿ ಬೆಳೆದಿದೆ ಎಂದು ಹೇಳುವುದಾದ್ರೆ ಪತ್ರ ಬರೆಯುವುದೇ ಯಾರಿಗೂ ಗೊತ್ತಿರೋದಿಲ್ಲ, ಮತ್ತು ಇಮೇಲ್ ಎಂದು ಹೇಳುವುದಾದ್ರೆ ಜನರಿಗೆ ಅರ್ಥವಾಗುತ್ತದೆ. SMS, ಇಮೇಲ್, that's all people will understand, correct? ಇಲ್ವಾ? ಲೆಟರ್ಸ್ ಬರೆದಿದ್ದೀರಾ ನೀವು? ಯಂಗರ್ ಜನರೇಷನ್, ಎನಿ ಯಂಗರ್ ಜನರೇಷನ್? Because the culture is not there now. I think even those days in English they say letter writing, letter to the principal, letter to the government, letter to these things and all that. Letter reflects that person. Patra endu helbekadre aa vyaktiyannu adu pratipalisuvantadagi kaanutade. Love letter badidira? ಪ್ರೀತಿ ಪತ್ರ. ಈಗ ನಗುತ್ತಾರ ನೋಡಿ, ಕೆಲವರೆಲ್ಲ ಸ್ಮೈಲೋಡೆ ಇರ್ತಾರೆ, ಯಾಕಂದ್ರೆ ಅವರೆಲ್ಲ ಓಲ್ಡ್ ಪೀಪಲ್ ನೋಡಿ, ಯಾವ ಲೆಟರ್ ಬರೆಯಕ್ಕೆ ಬರ್ತದೋ ಇಲ್ಲವೋ, ಲವ್ ಲೆಟರ್ ಬರೆಯಕ್ಕೆ ಇದೇ ಇಲ್ವಾ? ಪಾಸ್ಟರ್ ಇಲ್ಲಿ ಒಂದು ಮಾತಾಡ್ತಾರೆ. ಸಿ ದಿ ಲೆಟರ್ ಎಕ್ಸ್ಪ್ರೆಸಸ್ ದಟ್ ಪರ್ಸನ್ ಟು ಅದರ್ ಪರ್ಸನ್. ಆ ಒಂದು ಪತ್ರವು ಪತ್ರ ಬರೆಯುವಂತ ವ್ಯಕ್ತಿಯನ್ನು ಅಲ್ಲಿ ಪ್ರತಿಫಲಿಸುವಂತದ್ದಾಗಿದೆ. ಕನ್ನದಾಸನು ಗ್ರೇಟ್ ಪೋಯೆಟ್, ತಮಿಳ್ ಪೋಯೆಟ್, ಇಸ್ ವರ್ಡ್ ಇಸ್ ದೇರ್, ಎಳುದುವುದು ಕಡಿದಂ ಅಲ್ಲ, ಇದು என்னுடைய காதல் ಅನ್ನறான். ದಿಸ್ ಇಸ್ ನಾಟ್ ಅನ್ ಆರ್ಡಿನರಿ ಲೆಟರ್. ಈಸ್ ರೈಟಿಂಗ್ ಎ ಲೆಟರ್ ಟು ಹಿಸ್ ಗರ್ಲ್ ಫ್ರೆಂಡ್. And he says, this is not an ordinary letter, it is my love I am pouring it into. Kannadasan endu helalpaduvanta tamilina kavi obbaru ee reetiyagi bareyutare, bareyudu kadidamalla, adu bareyudu ondu bari patra matravalla, adu nanna preetiyanne alli suridu bareyuta idene embudagi helutare. When people write letters, they pour out what they have in their heart. Patravannu bariyuvaga janaru tamma hrudayadalli yenideyo adannu suriyuttare. By reading that letter you can know the character, the conduct, the attitude of that person. Aa ondu patravannu oduvanta samayadalli aa ondu patra baradanta vyaktiya ella gunatishayagalannu naavu vartaneyannu tilidukollalu sadhyavagutade. Some people keep the letter, you know that? For ages, years, years they keep the letter. ಕೆಲವರು ಪತ್ರಗಳನ್ನು ಎಷ್ಟೋ ವರ್ಷಗಳವರೆಗೂ ಅದನ್ನು ಹಾಗೆ ಭದ್ರವಾಗಿ ಇಟ್ಟುಕೊಂಡಿರ್ತಾರೆ. ಇರ್ತೀರಾ? ನಿಮ್ಮ ಮನೇಲಿ ಇದಾ? ಯಾರು ಇಟ್ಟಿಲ್ವಾ? ಇಂಪಾರ್ಟೆಂಟ್ ಲೆಟರ್ಸ್ ವಿಚ್ ಯುವರ್ ಫಾದರ್ ಹಸ್ ರಿಟನ್, ಯುವರ್ ಮದರ್ ಹಸ್ ರಿಟನ್, ಆರ್ ಯುವರ್ ಲವರ್ ಹಸ್ ರಿಟನ್, ಇಟ್ಟಿರ್ತೀರಾ? Useless people. A letter was written by Pandit Nehru to his daughter Indira Gandhi. Pandit Jawaharlal Nehru avaru tamma magaladanta Indira Gandhi avarige ondu patravanna baredidru. To my dear daughter. Nanna preetiya magalige embadagi. When he was in jail, Jawaharlal Nehru was in jail, he wrote a letter to his daughter about the life and how to do it
how to conduct themselves, all everything, and he has written that letter to our daughter. And that letter is a world famous letter. It's in the library of, you know, every university's letter to my daughter. ನನ್ನ ಮಗಳಿಗೆ ಪತ್ರ ಎಂಬುದಾಗಿ ಜವಾಹರ್ಲಾಲ್ ನೆಹರು ಅವರು ಅವರು ಜೈಲಿನಲ್ಲಿ ಇರುವಂತಹ ಸಮಯದಲ್ಲಿ ಹೊರಗೆ ಇರುವಂತಹ ತಮ್ಮ ಮಗಳಿಗೆ ಪತ್ರವನ್ನು ಬರೆಯುತ್ತಾರೆ. ಅದರಲ್ಲಿ ತಾನು ಹೇಗಿರಬೇಕು, ಹೇಗೆ ತಮ್ಮನ್ನು ಬೇರೆಯವರೊಂದಿಗೆ ಅವರು ವರ್ತಿಸಬೇಕು, ಅವರ ನಡವಳಿಕೆ ಹೇಗಿರಬೇಕೆಂಬುದಾಗಿಲ್ಲ ಆ ಒಂದು ಪತ್ರದಲ್ಲಿ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ. ಆ ಒಂದು ಪತ್ರವು ಈ ದಿನದಲ್ಲಿಯೂ ಸಹ ಎಲ್ಲ ಗ್ರಂಥಾಲಯಗಳಲ್ಲಿಯೂ ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿಯೂ ಇಡಲ್ಪಟ್ಟಿದೆ. ನಿಮಗೆ ಏನಾದರೂ ಬೇಕು ಎಂದು ಹೇಳುವುದಾದ್ರೆ ನೀವು ಗೂಗಲ್ ಅಲ್ಲಿ ನೋಡಿ, ಅದರಲ್ಲಿ ನೀವು ನೋಡಬಹುದು. ಹಿಯರ್ ಅಪೋಸ್ಟಲ್ ಪಾಲ್ ಸೇಸ್ ದಟ್ ಲೆಟರ್ ವಿ ಆರ್ ರೈಟಿಂಗ್ ವಿಚ್ ಐ ಹ್ಯಾವ್ ರಿಟನ್ ಸೇಸ್ ದ ಲೆಟರ್ ಇಸ್ ನಥಿಂಗ್ ಬಟ್ ಯು ಆರ್ ದಿ ಎಪಿಸ್ಟಲ್. ಆ ಪತ್ರ ಎಂದು ಹೇಳಬೇಕಾದ್ರೆ ಅದು ನೀವು, ನೀವೇ ಆ ಪತ್ರವಾಗಿದ್ದೀರಿ ಎಂಬುದಾಗಿ ಆತನು ಹೇಳ್ತಾನೆ. And that letter, generally when you write a letter to particular people, correct? It's a letter to my daughter. It's only to the daughter. Or, so Paul writes to Corinthians, Ephesians, so the particular group of people. So when they write a letter to particular group or particular people to know things. ಪತ್ರ ಎಂದು ಬರೆಯುವಂತ ಸಮಯದಲ್ಲಿ ಅದು ಯಾರೋ ಒಬ್ಬ ವೈಯಕ್ತಿಕ ವ್ಯಕ್ತಿಗೆ. ಈಗಲೂ ನಾವು ನೋಡಿದ್ವಿ ನೆಹರು ಅವರು ತಮ್ಮ ಮಗಳಿಗೆ ಪತ್ರವನ್ನು ಬರೆದಿದ್ದರು. ಆ ರೀತಿಯಾಗಿ ಒಬ್ಬ ವ್ಯಕ್ತಿಗೆ ಇಲ್ಲವೇ ಒಂದು ಗುಂಪಿಗೆ, ಉದಾಹರಣೆಗೆ ತೆಗೆದುಕೊಳ್ಳಬೇಕಾದ್ರೆ ಅಪೊಸ್ತಲನಾದಂತಹ ಪೌಲನು ಕೊರಿಂಥದವರಿಗೆ, ಎಫೆಸದವರಿಗೆ ಎಂಬುದಾಗಿ ಆ ಒಂದು ಗುಂಪಿನ ಜನಾಂಗದ ಜನರಿಗೆ ಮಾತ್ರ ಆ ಒಂದು ಪತ್ರವನ್ನು ಬರೆದಿದ್ದರು. The first is, this letter is not just to the particular group of people. It's not the only group of people going to read it. It will be read and known by all. Everybody will read. ಈ ಒಂದು ಪತ್ರವು ಆ ಒಂದು ಜನಾಂಗ ಇಲ್ಲವೇ ಜನರಿಗೆ ಮಾತ್ರ, ಜನರ ಗುಂಪಿಗೆ ಮಾತ್ರ ಸೇರಲ್ಪಟ್ಟದ್ದಲ್ಲ. ಈ ಒಂದು ಪತ್ರವನ್ನು ಎಲ್ಲರೂ ಓದುತ್ತಾರೆ, ಎಲ್ಲರೂ ಬಲ್ಲರು ಎಂಬುದಾಗಿ ಆ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. It says, written, known and read by all men, not particular group, not particular culture, not particular language, not particular nation, not particular caste. Hello, you are the letter, you are the epistle, read by all the people. ಪ್ರೀತಿಯುಳ್ಳ ದೇವಜನರೇ, ಇಲ್ಲಿ ಯಾವುದೋ ಒಂದು ಜನಾಂಗ, ಒಂದು ಜಾತಿಯ ಜನರಿಗೆ, ಒಂದು ಗುಂಪಿನ ಜನರಿಗೆ ಎಂಬುದಾಗಿ ಅಲ್ಲ, ಈ ಒಂದು ಪತ್ರವು ಎಲ್ಲರಿಂದ ಓದಲ್ಪಡುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಆ ಪತ್ರವನ್ನು ಎಲ್ಲರೂ ಬಲ್ಲರು, ಎಲ್ಲರೂ ಓದುತ್ತಾರೆ. ಹಾಗಾದರೆ ಆ ಪತ್ರವು ಯಾರು? ಆ ಪತ್ರವು ನೀನು ನಾನು ಆಗಿದ್ದೇವೆ. ನಾವೇ ಆ ಪತ್ರವಾಗಿದ್ದೇವೆ. We are read by people all around, wherever you go, maybe in your office, maybe in your college, maybe in your community, maybe in foreign countries, maybe in a hotel, wherever you go, you are read and known by all men. ನೀವು ಅಪತ್ರವಾಗಿ ಕಾಣಲ್ಪಡ್ತಾ ಇರುವುದರಿಂದ ನೀವು ಎಲ್ಲೆಲ್ಲಿ ಹೋಗುತ್ತೀರೋ, ಯಾವ ಸ್ಥಳಕ್ಕೆ ಹೋಗುತ್ತೀರೋ, ಎಲ್ಲಿರುತ್ತೀರೋ, ಬೇರೆ ಪಟ್ಟಣದಲ್ಲಿ ಕಾಣಿಸಿಕೊಳ್ಳುತ್ತೀರೋ, ಇಲ್ಲ ಕೆಲಸದಲ್ಲಿರುತ್ತೀರೋ, ಎಲ್ಲ ಸ್ಥಳಗಳಲ್ಲಿಯೂ ನಿಮ್ಮನ್ನು ಜನರು, ನಿಮ್ಮ ಸುತ್ತಮುತ್ತಲು ಕಾಣಲ್ಪಡುವಂತಹ ಜನರು ಓದುತ್ತಾರೆ. ನಾವೆಲ್ಲರೂ ಜೀವಂತವಾಗಿ ಇರುವಂತ ಪತ್ರಗಳು. ಇಟ್ ಇಸ್ ನಾಟ್ ಎ ಲೆಟರ್ ಕೆಪ್ಟ್ ಇನ್ ದಿ ಲೈಬ್ರರಿ, ಓನ್ಲಿ ಪೀಪಲ್ ಗೋ ದೇರ್ ದೇ ರೀಡ್. ನೋ, ಸಿ, ಲೆಟರ್ ಟು ಮೈ ಡಾಟರ್ ಬೈ ನೆಹರು ಇಸ್ ರಿಟನ್ ಟು ಅ ಡಾಟರ್, ಅಂಡ್ ಇಫ್ ಯು ವಾಂಟ್ ಟು ರೀಡ್ ಇಟ್ ಯು ಹ್ಯಾವ್ ಟು ಗೋ ಟು ದಟ್ ಲೈಬ್ರರಿ, ಯು ಹ್ಯಾವ್ ಟು ಟೇಕ್ ದ ಬುಕ್. ಬಟ್ ಮೈ ಡಿಯರ್ ಫ್ರೆಂಡ್, ಯು ಆ್ಯಂಡ್ ಮೀ, ವೆನ್ ಯು ವಾಕ್ ಇನ್ ಯುವರ್ ಲೈಫ್ಸ್, ಯು ಗೋ ಟು ಕಾಲೇಜ್, ಗೋ ಟು ಸ್ಕೂಲ್, ಗೋ ಟು ಯುವರ್ ವರ್ಕ್ ಸ್ಪಾಟ್, ಮಾರ್ಕೆಟ್, hotel, friends, wherever you go,
Everybody is seeing you, watching you, reading you, and they know your character. The way you behave, your attitude, your language, everything is read by the people. ಪ್ರೀತಿಯುಳ್ಳ ದೇವ ಜನರೇ, ನಾವು ಪತ್ರ ಎಂದು ಹೇಳುವಂತಹ ಸಮಯದಲ್ಲಿ ನಾವು ಎಲ್ಲೆಲ್ಲಿ ಹೋಗುತ್ತೇವೋ, ಒಂದು ವೇಳೆ ಶಾಲೆಗೆ ಹೋಗುವಾಗ, ಕಾಲೇಜಿಗೆ ಹೋಗುವಾಗ, ಕೆಲಸಗಳಿಗೆ ಹೋಗುವಾಗ, ನೀವು ಯಾವ ಸ್ಥಳದಲ್ಲಿ ಇದ್ದರೂ ಸಹ ನಿಮ್ಮ ಸುತ್ತಮುತ್ತಲು ಇರುವಂತ ಜನರು ಎಲ್ಲರೂ ನಿಮ್ಮನ್ನು ಓದುವಂತವರಾಗಿರ್ತಾರೆ. Clearly, you are an epistle of Christ. We are not a letter of somebody. We are letter of Jesus Christ. ನಾವೆಲ್ಲರು ಯಾರಿಗೋ ಬರೆದಂತ ಪತ್ರಗಳಲ್ಲ, ನಾವು ಕ್ರಿಸ್ತನಿಂದ ಬರೆಯಲ್ಪಟ್ಟಂತ ಪತ್ರವಾಗಿದ್ದೇವೆ. Hallelujah. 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 We are the letters. The owner is Christ, Jesus Christ. ನಾವೇ ಆ ಪತ್ರಗಳು, ಇದಕ್ಕೆ ಯಜಮಾನ ಒಡೆಯ ಯೇಸು ಕ್ರಿಸ್ತನು. ಯು ಮೇ ಬಿ ಥಿಂಕಿಂಗ್, ಓ ಐ ಎಮ್ ಅ ಸನ್ ಆಫ್ ಮೈ ಫಾದರ್ ಸೋ ಅಂಡ್ ಸೋ, ಐ ಬಿಲಾಂಗ್ ಟು ದಿಸ್ ಕ್ಯಾಸ್ಟ್, ಐ ಬಿಲಾಂಗ್ ಟು ದಿಸ್ ರಿಲಿಜಿಯನ್, ಐ ಬಿಲಾಂಗ್ ಟು ದಿಸ್ ಲ್ಯಾಂಗ್ವೇಜ್. ಮೈ ಡಿಯರ್ ಫ್ರೆಂಡ್, ವಾಟ್ ಎವರ್ ಯುವರ್ ಲ್ಯಾಂಗ್ವೇಜ್ ಇಸ್, ವಾಟ್ ಎವರ್ ಯುವರ್ ಕ್ಯಾಸ್ಟ್ ಇಸ್, ವಿಚ್ ಎವರ್ ನೇಷನ್ ಯು ಆರ್ ಬಾರ್ನ್, ಟು ಹೂಮ್ ಎವರ್, ವಿಚ್ ಎವರ್ ಯುವರ್ ಫಾದರ್ ನೇಮ್ ಇಸ್, ಬಟ್ ಗಾಡ್ ಸೇಸ್ ಯು ಆರ್ ಮೈ ಎಪಿಸ್ಟಲ್. ನೀವು ಒಂದು ವೇಳೆ, ನಾನು ಈ ತಂದೆ ತಾಯಿಗೆ ಹುಟ್ಟಿದಂಥವನು, ಈ ಒಂದು ಜನಾಂಗಕ್ಕೆ ಸೇರಲ್ಪಟ್ಟವನು, ನಾ ಈ ಒಂದು ಗುಂಪಿಗೆ ಸೇರಿದಂಥವನು, ಈ ಕುಟುಂಬಕ್ಕೆ ಸೇರಿದಂಥವನು, ನನ್ನ ಹೆಸರು ಹೀಗೆ ಎಂಬುದಾಗೆಲ್ಲ ನೀವು ಹೇಳ್ತಾ ಇರ್ಬೋದು. ನೀನು ಯಾವುದೇ ಜನಾಂಗಕ್ಕೆ ಸೇರಿದರೂ, ಯಾವುದೇ ತಂದೆ ತಾಯಿಗಳಿಗೆ ಹುಟ್ಟಿದರೂ ಸರಿ, ನೀನು ಕ್ರಿಸ್ತನಿಂದ ಬರೆಯಲ್ಪಟ್ಟಂತ ಒಂದು ಪತ್ರವಾಗಿದ್ದಿ. ನೀನು ಕ್ರಿಸ್ತನಿಗೆ ಸ್ವಂತ. Hallelujah. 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 Do you know who is the owner of you? The living letter. You are a letter written by God. And you are not the owner. Your father is not the owner. Your nation is not the owner. Your language is not the owner. I born in Tamil Nadu. Come here, speak in Kannada. I go to foreign countries. There they speak different languages. But wherever I go, whichever language, whichever country you go, you go to Andhra, you go to Kerala, you go to Uttar Pradesh, anywhere you go, my dear friend, I am the letter written by Jesus Christ. People read me as the letter of Jesus Christ. ನಾವೆಲ್ಲರೂ ಬರೆಯಲ್ಪಟ್ಟಂತ ಪತ್ರವಾಗಿದ್ದೇವೆ. ಈ ಒಂದು ಪತ್ರಕ್ಕೆ ಯೇಸು ಕ್ರಿಸ್ತನೇ ಒಡೆಯನಾಗಿದ್ದಾನೆ. ನಾವು ಯಾವುದೇ ಜನಾಂಗ, ಸಂಸ್ಕೃತಿ, ದೇಶ ಇಲ್ಲವೇ ಭಾಷೆಗೆ ಸೇರಲ್ಪಟ್ಟಂತವರಾಗಿದ್ದರೂ ಸರಿ, ನಾವು ಇರುವಂತ ಹೋಗುವಂತ ಎಲ್ಲಾ ಸ್ಥಳಗಳಲ್ಲಿಯೂ, ಯಾವುದೇ ಭಾಷೆಯನ್ನಾಡಿದರೂ, ಯಾವುದೇ ಸ್ಥಳಕ್ಕೆ ಹೋದರೂ ಸಹ, ನಾವು ಕ್ರಿಸ್ತನಿಗೆ ಸೇರಲ್ಪಟ್ಟಂತ ಒಂದು ಪತ್ರವಾಗಿ ಕಾಣಲ್ಪಡುತ್ತೇವೆ. Written not with ink but by the Spirit of the living God. How this epistle was written, how you are written, how I am written, is not by an ink, erasable ink, but by the Spirit of God. Who has written this? It is the Spirit of God that written this epistle. ಈ ಒಂದು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಅದು ಮಸಿಯಿಂದ ಬರೆದದಲ್ಲ, ಜೀವವುಳ್ಳ ದೇವರ ಆತ್ಮನಿಂದಲೇ ಬರೆದದ್ದು. ಮಸಿ ಎಂದು ಹೇಳುವುದಾದ್ರೆ, ನಮ್ಮ ಆಡು ಭಾಷೆಯಲ್ಲಿ ನಾವು ಆಂಗ್ಲ ಭಾಷೆಯನ್ನು ಬಳಸುತ್ತೇವೆ ಇಂಕ್ ಎಂಬುದಾಗಿ, ಆ ಇಂಕ್ ನಿಂದ ಬರೆಯಲ್ಪಟ್ಟದ ಒಂದು ಪತ್ರವಲ್ಲ ನಾವು, ಅದು ದೇವರ ಆತ್ಮನಿಂದ, ಆತನೇ ನಮ್ಮಲ್ಲಿ ಬರೆದಂತ ಒಂದು ಪತ್ರವಾಗಿ ಕಾಣಲ್ಪಡುತ್ತದೆ. ಇಂಕ್ ನಿಂದ ಬರೆಯಲ್ಪಟ್ಟದ್ದು ಒಂದು ವೇಳೆ ಅದು ಅಳಿಸಿ ಹೋಗಬಹುದು, ಆದರೆ ಕರ್ತನು ಬರೆದಂತ ಈ ಪತ್ರಗಳು ಅಳಿಸಿ ಹೋಗುವುದೇ ಇಲ್ಲ. ಹಲ್ಲೆಲೂಯಾ, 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 ಹಲ್ಲೆಲೂಯಾ. ಯು ನೋ, ಇಫ್ ಯು ರೈಟ್ ಇನ್ ಆರ್ಡಿನರಿ ಇಂಕ್, ಯು ಚೆಕ್ ಬುಕ್ ಸಮ್ ಟೈಮ್ಸ್ ವೆನ್ ಯು ರೈಟ್ ಅಂಡ್ ಸಡನ್ಲಿ ಸಮ್ ವಾಟರ್ ಫಾಲ್ಸ್ ಆನ್ ದಟ್, ಸಮ್ ಡ್ರಾಪ್ ಆಫ್ water, what happens? All things merge and it's not readable. The ink will get erased. Books, whatever letter you write with the ordinary ink, when you put a little water, everything gets erased. You can't read it after some time.
ನಾವು ಇಂಕ್ನಿಂದ ಯಾವುದಾದ್ರೂ ಒಂದು ಚೆಕ್ ಇಲ್ಲವೇ ಪತ್ರವನ್ನು ಬರೆಯುವುದಾದ್ರೆ ಅದರ ಮೇಲೆ ಕೆಲವು ನೀರಿನ ನೀರು ಅದರ ಮೇಲೆ ಬೀಳುವುದಾದ್ರೆ ಆ ಬರೆದಂತ ಇಂಕ್ನಲ್ಲಿ ಬರೆದಂತ ಅಕ್ಷರಗಳೆಲ್ಲ ಅಳಿಸಿ ಹೋಗಿ ಅದು ಓದುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸೊ ಇಫ್ ಯು ವಾಂಟ್ ನಾನ್ ಇರೇಸಬಲ್ ಲೆಟರ್ಸ್, ವಾಟ್ ಪೀಪಲ್ ಡೂ ಇಸ್ ದೇ ಟೇಕ್ ಸ್ಟೋನ್ಸ್ and carve the letter by chisel, you know, they chisel it out the things. That's why you can go to any temples or old these things and all, culvert will be there, it is chiseled, the letters are chiseled. Even after 5000 years you can go and read that letter. ee reethiyagi naavu baradanta patragalu baradanta karyagalu ಅಳಿಸಿ ಹೋಗಬಾರದು ಎಂದು ಹೇಳುವುದಾದರೆ ಏನು ಮಾಡ್ತಾರೆ, ಹಳೆಯ ಕಾಲದಲ್ಲಿ ಇರುವಂತಹ ಅನೇಕ ಶಾಸನಗಳನ್ನು ನಾವು ಇಂದಿಗೂ ಸಹ ಓದುತ್ತೇವೆ. ಕಾರಣ ಅವುಗಳನ್ನು ಉಳಿಯಿಂದ ಕಲ್ಲಿನ ಮೇಲೆ ಕೆತ್ತಿರುವುದರಿಂದ ಈ ದಿನದಲ್ಲಿಯೂ ಸಹ ನಾವು ಅದನ್ನು ಓದುವುದಕ್ಕೆ ಸಾಧ್ಯವಾಗುತ್ತದೆ. Thousands of years gone, so much of water, so much of weather, but still you can read it because it is written on the stone. Etched out, the letters are etched out and it is not erasable. Aneka savira varshagalannu kaleda nantaravu saha aa padagalannu aa maatugalannu namminda oduvudakke sadhyavagutade. Adakke kaarana idannu uliyinda etchinige maadi andre adannu chennagi ketti adu namage indigu saha oduvudakke sadhyavaguvante kallinalli kettidare. Nowadays they don't go for that much of chiseling because you don't get that perfection, so they go for chemical etching. They put chemicals, so etch out only that letters or whichever the shape you want it. You know, in houses they keep their name plates and all that, no, stone name plates, all chemical etched. ಈ ದಿನದಲ್ಲಿ ಆ ರೀತಿಯಾಗಿ ಅವರು ಕೆತ್ತುವುದಕ್ಕೆಲ್ಲ ಹೋಗುವುದಿಲ್ಲ. ಏನ್ ಮಾಡ್ತಾರೆ ಅಂದ್ರೆ ತಾಂತ್ರಿಕತೆಯು ಹೆಚ್ಚಾಗಿ ಬೆಳೆದಿರೋದ್ರಿಂದ ರಾಸಾಯನಿಕ ಪದಾರ್ಥಗಳನ್ನು ಬಳಸಿ ಆ ಒಂದು ಅಕ್ಷರವು ಯಾವ ರೀತಿಯಾಗಿದೆಯೋ ಇಲ್ಲವೇ ಯಾವುದೇ ಒಂದು ರೀತಿಯಾದಂತಹ ಕಾರ್ಯಗಳನ್ನು ನೀವು ಅದರಲ್ಲಿ ಕೆತ್ತಬೇಕೆಂದು ಹೇಳುವುದಾದ್ರೆ ಅದರ ಒಂದು ರೂಪವನ್ನು ತೆಗೆದುಕೊಂಡು ಅದರ ಆಕಾರವನ್ನು ತೆಗೆದುಕೊಂಡು ಹಾಗೆಯೇ ಆ ರಾಸಾಯನಿಕ ಪದಾರ್ಥವನ್ನು ಬಳಸಿ ಅದನ್ನು ಕಲ್ಲಿನ ಮೇಲೆ ಕೆತ್ತುವುದನ್ನು ನೋಡುತ್ತೇವೆ. That is what God says. It is not just ordinary ink, my dear friend. It is the Spirit of God which etches out everything, every sin of your body, every sin you commit. It etches out with that powerful Spirit of God has written you as the epistle of God. ಆದ್ದರಿಂದಲೇ ಕರ್ತನಾದಂತ ದೇವರು ಹೇಳ್ತಾನೆ, ಈ ಒಂದು ಪತ್ರಗಳು ಬರೆದಿರುವಂತದ್ದು ಸಾಧಾರಣವಾದಂತ ಮಸಿಯಿಂದಲ್ಲ, ಇವು ಕಲ್ಲಿನ ಮೇಲೆ ಕೆತ್ತಲ್ಪಟ್ಟಂತ ಒಂದು ಪತ್ರವಾಗಿದೆ. ಇದರಲ್ಲಿ ಕೆತ್ತುವಂತ ಸಮಯದಲ್ಲಿ ಬೇಡದೇ ಇರುವಂತ ಕಾರ್ಯಗಳು, ಜೀವನದಲ್ಲಿ ಕಾಣಲ್ಪಡುವಂತ ಪಾಪಗಳು, ಬೇರೆ ಇಲ್ಲದೇ ಇರುವಂತ ಎಲ್ಲಾ ಕಾರ್ಯಗಳನ್ನು, ನಮಗೆ ಬೇಗದೇ ಇರುವಂತ ಕಾರ್ಯಗಳನ್ನೆಲ್ಲ ತೆಗೆದು ಹಾಕುವಂತದ್ದಾಗಿದೆ. Hallelujah. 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 You are not an ordinary epistle letter, but owner is Jesus Christ. It is his letter etched out by the Spirit of God, and you are not written. It says you are not written on the ordinary stone, my dear friend. It is written on the heart. It's written. God has written, changed your heart. It is because of a change of your heart you became the Christian, the God's people. ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಸಾಧಾರಣವಾದಂತ ಪತ್ರಗಳಲ್ಲ, ನೀವೆಲ್ಲರೂ ದೇವರ ಆತ್ಮನಿಂದ ಬರೆಯಲ್ಪಟ್ಟಂತ ಪತ್ರಗಳಾಗಿದ್ದೀರಿ. ನಿಮ್ಮನ್ನು ಎಲ್ಲರೂ ಓದಬಲ್ಲರು. ಅದು ಸಾಧಾರಣವಾದ ಪತ್ರವಾಗಿರದೆ ಅದನ್ನು ಆತನು ಕಲ್ಲಿನ ಮೇಲೆ ಕೆತ್ತಿದಂತ ರೀತಿಯಲ್ಲಿ ನಿಮ್ಮ ಹೃದಯಗಳಲ್ಲಿ ಆತನು ಎಲ್ಲವನ್ನು ತನ್ನ ಪತ್ರವನ್ನು ಕೆತ್ತಿದಂತವನಾಗಿದ್ದಾನೆ. ಆದ್ದರಿಂದಲೇ ಈ ಒಂದು ದಿನದಲ್ಲಿ ನೀವೆಲ್ಲರೂ ಕ್ರೈಸ್ತರಾಗಿ ಆತನ ಜನಾಂಗಕ್ಕೆ ಸೇರಿದಂತವರಾಗಿ ಈ ಒಂದು ಸ್ಥಳದಲ್ಲಿ ಕುಳಿತಿದ್ದೀರಿ. ಇಟ್ಸ್ ರಿಟನ್ ಇನ್ ಯುವರ್ ಹಾರ್ಟ್, ಮೈ ಡಿಯರ್ ಫ್ರೆಂಡ್. ಈ ಎಲ್ಲಾ ಕಾರ್ಯಗಳು ನಿಮ್ಮ ಹೃದಯಗಳಲ್ಲಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಹಲ್ಲೆಲೂಯಾ. ಎಲ್ಲಿ ಬದಲಾವಣೆ ಆಗುತ್ತದೆ? ಫಸ್ಟ್ ಕಾಲ್ನ ಕೈನಲ್ಲ,
hrudaya, a change of a heart. And God says, the Spirit of God has played such a role that God's letter is written in our heart. Devara Atmanu nama hrudayadalli kriye maadi devara karyagalu nama hrudayada haligigala mele bareyalpattide. My dear friend, and if you read this letter secondly, when he writes this letter, Paul writes the letter to Corinthians. To Corinthians, I already told you, Corinthian church is not an ordinary church, a highly rebellious and problem-giving church. All the time, there is always a fight in the church. All the time, rebellious. People who are not that good. But he, to them he writes, say that, my dear friend, understand, you are an epistle of Christ. ಪ್ರೀತಿಯುಳ್ಳ ದೇವಜನರೇ, ಅಪೊಸ್ತಲನಾದಂತ ಪೌಲನ್ನು ಕೊರಿಂಥದವರಿಗೆ ಬರೆಯುವಾಗ, ಅಂದರೆ ಕೊರಿಂಥದವರು ವಿಧೇಯರಾಗುವಂತ ಒಂದು ಜನರಲ್ಲ, ಅವರು ಯಾವಾಗಲೂ ದಂಗೆ ಏಳುವಂಥವರು, ಎಲ್ಲ ಮಾತಿಗೂ ತದ್ವಿರುದ್ಧವಾಗಿ ಮಾತಾಡುವಂಥವರು, ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನು ನಡೆಸುವಂಥವರು, ಅಂಥ ಜನರಿಗೆ ಅಪೊಸ್ತಲನಾದಂಥ ಪೌಲನ್ನು ಬರೆಯುವಂಥ ಮಾತು, ನೀವೆಲ್ಲರೂ ಕ್ರಿಸ್ತನಿಂದ ಬರೆಯಲ್ಪಟ್ಟಂತ ಪತ್ರವಾಗಿದ್ದೀರಿ ಎಂಬುದಾಗಿ ಹೇಳ್ತಾನೆ. ಹಲ್ಲೆಲೂಯಾ, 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 ಹಲ್ಲೆಲೂಯಾ. ಅಂಡ್ ಸೆಕೆಂಡ್ ಕೊರಿಂಥಿಯನ್ಸ್ ಚಾಪ್ಟರ್ 3 ವರ್ಸ್ 2 ಸೇಸ್, you are, see, first earlier he told you are the epistle of Christ, but he writes in the initial thing, initially, you are epistle of us, you are my epistle, our epistle, written in our heart. You see, read that word. You are our epistle, written in our hearts. ಅಲ್ಲಿ ಎರಡನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನೀವೇ ನಮ್ಮ ಯೋಗ್ಯತಾ ಪತ್ರ, ಅದು ನಮ್ಮ ಹೃದಯಗಳಲ್ಲಿಯೇ ಬರೆದಿದೆ. ಮೈ ಡಿಯರ್ ಫ್ರೆಂಡ್, ಎವ್ರಿ ಪಾಸ್ಟರ್ ಇನ್ ಎವ್ರಿ ಚರ್ಚ್, ಎವ್ರಿ ಪಾಸ್ಟರ್ ಆರ್ ಇನ್ಸ್ಟ್ರೂಮೆಂಟಲ್ ಇನ್ ಬ್ರಿಂಗಿಂಗ್ ಔಟ್ ದಿಸ್ ಲೆಟರ್. ಪ್ರತಿಯೊಬ್ಬ ಸಭೆಗಳಲ್ಲಿಯೂ ಪ್ರತಿಯೊಬ್ಬ ಬೋಧಕರು ಈ ಒಂದು ಪತ್ರಗಳನ್ನು ಹೊರತರುವುದಕ್ಕೆ ಅವರು ಕಾರ್ಯನಿರ್ವಹಿಸಿರುತ್ತಾರೆ. You are not just like they come to Jesus Christ on your own. ನೀವೇನು ನಿಮಗೆ ನಿಮ್ಮಷ್ಟಕ್ಕೆ ನೀವು ಈ ಒಂದು ಸಭೆಗೆ ಬಂದಿದ್ದೀರಿ, ಯೇಸುವನ್ನು ತಿಳಿದುಕೊಂಡಿದ್ದೀರಿ ಎಂಬುದಾಗಿ ಅರ್ಥವಲ್ಲ. You have come to the church. The pastors take so much efforts, put their efforts, energy, pray for you, and that's what he says, you are my epistle. No doubt, the owner is God. I will minister to you to bring Jesus in you. ಇಲ್ಲಿ ಆತನು ಹೇಳ್ತಾನೆ, ನೀವು ನಮ್ಮ ಯೋಗ್ಯತಾ ಪತ್ರ ಎಂಬುದಾಗಿ. ಹಾಗಾದ್ರೆ ಆ ಬೋಧಕನು, ಆ ಜನರು ದೇವರನ್ನು ತಿಳಿದುಕೊಳ್ಳಬೇಕು, ದೇವರ ಕಡೆಗೆ ನಡೆಯಬೇಕೆಂಬುದಾಗಿ ಹೇಳಿ ಆತನು ಅನೇಕ ರೀತಿಯಾಗಿ ಪ್ರಯತ್ನಿಸುತ್ತಾನೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾನೆ. ನೀವೆಲ್ಲರೂ ನೀವೆಲ್ಲರೂ ದೇವರ ಪತ್ರವಾಗಿರುವುದರಿಂದ ನಿಮಗೆ ಒಡೆಯನು ಯೇಸು ಕ್ರಿಸ್ತನು, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಈ ಯೋಗ್ಯತಾ ಪತ್ರವನ್ನು ಬರೆಯುವುದಕ್ಕೆ, ಈ ಒಂದು ಪತ್ರವು ತಯಾರಾಗುವುದಕ್ಕೆ ಬೋಧಕರು ಅದರ ಮುಂದೆ ನಿಂತಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. So the pastors and the churches are also the instrument in bringing out this epistle. ಈ ಒಂದು ಪತ್ರಿಕೆಗಳನ್ನು ಹೊರತರುವುದಕ್ಕೆ ಬೋಧಕರು ಒಂದು ಉಪಕರಣವಾಗಿ ಕಾಣಲ್ಪಡುತ್ತಾರೆ. That's why Paul says, you are, when he's writing to the people of the church, he says, you are my epistle. You are written in my heart. ಆದ್ದರಿಂದಲೇ ಅಪೊಸ್ತಲನಾದಂತ ಪೌಲನ್ನು ಬರೆಯುವಂತ ಸಮಯದಲ್ಲಿ ಆತನು ಹೇಳ್ತಾನೆ, ನೀವೇ ನಮ್ಮ ಯೋಗ್ಯತಾ ಪತ್ರಗಳು, ನಮ್ಮ ಹೃದಯಗಳಲ್ಲಿ ಅದು ಬರೆಯಲ್ಪಟ್ಟಿದೆ ಎಂಬುದಾಗಿ ಆತನು ಹೇಳ್ತಾನೆ. Hallelujah. So much is the pain and agony every pastor passes through. When there is a sickness, whom are you approaching? You ring up to the pastor, you call the pastor, pastor, come and pray. So with all burden, they come and pray for you. What connection they have with you, my dear friend? What is the relation with you? Who are they?
Why should they worry about you? Why should they cry up for you? Why should they pray for you? ಪ್ರೀತಿಯುಳ್ಳ ದೇವಜನರೇ, ನಮ್ಮಲ್ಲಿ ನಮ್ಮ ನಾವು ಒಂದು ಯೋಗ್ಯತಾ ಪತ್ರವಾಗಿರಬೇಕೆಂಬುದಾಗಿ ಬೋಧಕರು ಅನೇಕ ರೀತಿಯಾಗಿ ನಮಗೋಸ್ಕರ ಕಾರ್ಯಗಳನ್ನು ಮಾಡುತ್ತಾರೆ. ನಮ್ಮಲ್ಲಿ ಏನಾದರೂ ಕುಟುಂಬದಲ್ಲಿ ಸಮಸ್ಯೆಗಳು ಇರುವುದಾದರೆ, ಇಲ್ಲವೇ ಅನಾರೋಗ್ಯದಿಂದ ಪೀಡಿತರಾಗಿರುವುದಾದರೆ, ಮೊಟ್ಟ ಮೊದಲು ಫೋನ್ ಹಾಕುವುದು ಯಾರಿಗೆ? ಬೋಧಕರಿಗೆ. ಬನ್ನಿ ಪ್ರಾರ್ಥಿಸಿ ಎಂಬುದಾಗಿ ನಾವು ಕೇಳಿಕೊಳ್ಳುತ್ತೇವೆ. ಅವರು ಬಂದು ನಮ್ಮ ಮನೆಗಳಲ್ಲಿ ನಮಗೋಸ್ಕರ ಪ್ರಾರ್ಥನೆ ಮಾಡುತ್ತಾರೆ. ಯಾಕೆ? ನಿಮಗೂ ಮತ್ತು ಅವರಿಗೂ ಏನು ಸಂಬಂಧವಿದೆ? ಆದರೂ ಸಹ ನಿಮಗೋಸ್ಕರ ದೇವರನ್ನು ಇವರು ತಿಳಿದುಕೊಳ್ಳಬೇಕು, ದೇವರ ಯೋಗ್ಯತಾ ಪತ್ರವಾಗಿ ಇವರು ಕಾಣಿಸಿಕೊಳ್ಳಬೇಕೆಂಬುದಾಗಿ ಹೇಳಿ ಅವರು ನಿಮಗೋಸ್ಕರವಾಗಿ ಪ್ರಾರ್ಥಿಸುತ್ತಾರೆ. Whether day or night, when there's a call comes from people, children of God, the pastors cry out and pray. They go to their houses, pray for them and take all the burden upon their head, my dear friend. ಅದು ಹಗಲಾಗಿರಲಿ ಇರುಳಾಗಿರಲಿ, ಫೋನ್ ಬಂದ ತಕ್ಷಣ ಆ ಕುಟುಂಬದಲ್ಲಿ ಏನು ಸಂಭವಿಸಿತು ಎಂಬುದಾಗಿ ಹೇಳಿ ತಕ್ಷಣ ಅಲ್ಲಿ ಹೋಗಿ ನೋಡಿ ಅವರಿಗೋಸ್ಕರ ಪ್ರಾರ್ಥಿಸಿ ಅವರ ಎಲ್ಲಾ ಸಮಸ್ಯೆಗಳನ್ನು ಇವರು ಅಂದ್ರೆ ಬೋಧಕರು ತಮ್ಮ ತಲೆ ಮೇಲೆ ಹೊತ್ತುಕೊಳ್ಳುತ್ತಾರೆ. That's why Paul says, you are my epistle. You are not only belong to Jesus Christ. I have ministered unto you. So you are my epistle. The letter which owner is God. But that letter I have only given to you. Owner who has written that letter is Christ. But I was channel in bringing that letter to you. ಆದ್ದರಿಂದಲೇ ಅಪೊಸ್ತಲನಾದಂತ ಪೌಲನು ಹೇಳುವಂತ ಸಮಯದಲ್ಲಿ ನೀವು ಆ ಪತ್ರವಾಗಿದ್ದೀರಿ. ಆ ಪತ್ರಕ್ಕೆ ಒಡೆಯನು ಕ್ರಿಸ್ತನಾಗಿದ್ದರೂ ಸಹ ಆತನು ನಿಮ್ಮನ್ನು ಪತ್ರವಾಗಿ ಬರೆಯುವುದಕ್ಕೆ, ಆ ಒಂದು ಪತ್ರವನ್ನು ನಿಮ್ಮ ತನಕ ತಲುಪಿಸುವುದಕ್ಕೆ ನಾನು ಒಬ್ಬ ಉಪಕರಣವಾಗಿದ್ದೇನೆ ಎಂಬುದಾಗಿ ಅಲ್ಲಿ ಪೌಲನು ಹೇಳುವುದನ್ನು ಗಮನಿಸುತ್ತೇವೆ. So you are not only reflect as an epistle, you are not only reflect God, you reflect the pastor, you reflect the church you belong to. ನೀನು ಆ ಬೋಧಕರನ್ನು ಮಾತ್ರ ಪ್ರತಿಬಿಂಬಿಸುವುದಿಲ್ಲ, ನೀನು ಇರುವಂತ ಆ ಸಭೆಯನ್ನು, ಇರುವಂತ ಆ ಸ್ಥಳವನ್ನು ಪ್ರತಿಬಿಂಬಿಸುವಂತವನಾಗಿದ್ದೀನಿ. ಕ್ರಿಸ್ತನ ಮಾತ್ರ ಪ್ರತಿಫಲಿಸುವುದಲ್ಲ, ನೀವು ಪಾಸ್ಟರನ್ನು ಮತ್ತು ಸಭೆಯನ್ನು, ಯು ರಿಫ್ಲೆಕ್ಟ್ ಬೋತ್ ಕ್ರೈಸ್ಟ್ ಆಲ್ಸೋ ದಿ ಪಾಸ್ಟರ್ಸ್ ಅಂಡ್ ದ ಚರ್ಚ್. ನೀನು ಕ್ರಿಸ್ತನನ್ನು ಮಾತ್ರವಲ್ಲದೆ ಆ ಸಭೆ ಮತ್ತು ಬೋಧಕರನ್ನು ಪ್ರತಿಬಿಂಬಿಸುವಂತವನಾಗಿ ಕಾಣಿಸಿಕೊಳ್ತೀನಿ. ನೀನು ಹೊರಗೆ ಹೋಗುವಾಗ ವಾಟ್ ಪೀಪಲ್ ಸೇ, ಜನರು ಏನ್ ಹೇಳ್ತಾರೆ? ಅವರು ಕ್ರೈಸ್ತರು, ಈ ಚರ್ಚ್ ಸೇರಿದವರು. ಯಾವುದು? ಹಲೋ, ದೇವ್ ಸೇ ಹೇಳ್ತಾರ ಇಲ್ವಾ? ನೋಡಪ್ಪ, ಆ ಚರ್ಚ್ ಹೆಂಗಿದೆ ನೋಡು. ಯಾರು ಫಸ್ಟ್ ಇಸ್ ಕ್ರಿಸ್ಟಿಯನ್, ಸೆಕೆಂಡ್ ಆ ಚರ್ಚ್ ಅಲ್ಲಿ ಹಂಗೆ ನಡೀತಿದೆ, ಅದಕ್ಕೆ ಎಲ್ಲ ಹಿಂಗೆ ಕ್ಯಾರೆಕ್ಟರ್ ಬಂದಿದೆ ಇಲ್ವಾ? ಈಗ ಯಾರ್ದು ಹೆಸರು ಹೋಗ್ತದೆ? ಯಾಕೆ? ಓನರ್ ಇಸ್ ಜೀಸಸ್ ಕ್ರೈಸ್ಟ್ ಓನ್ಲಿನೋ? ಇದ ಇಲ್ವಾ? ಹಲೋ, ಬೋತ್ ದ ನೇಮ್ಸ್ ಆರ್ ಡಿಸ್ಟ್ರಾಯ್ಡ್ ವೆನ್ ಯು ರಿಫ್ಲೆಕ್ಟ್ ರಾಂಗ್ಲಿ, ವೆನ್ ಯು ಕಮಿಟ್ ಸಿನ್, ವೆನ್ ಪೀಪಲ್ ಸಿ ಯು, your attitude, your these things, what they do is not only they blame Jesus Christ. You know, when all are Christian, you are going to age church, Peter age church. Okay? They are all seri bartadella. Bartadella. You understand? You reflect both Christ and the pastors and the church you belong to. ನೀವು ಹೊರಗೆ ಹೋಗುವಂತ ಸಮಯದಲ್ಲಿ ನಿಮ್ಮ ವರ್ತನೆಯನ್ನು ಜನರು ಗಮನಿಸುತ್ತಾ ಇರುತ್ತಾರೆ. ನೀವು ಪಾಪ ಮಾಡುವಾಗ ನೀವು ನಿಮ್ಮ ಎಲ್ಲಾ ಗುಣಾತಿಶಯಗಳನ್ನು, ನಿಮ್ಮ ಎಲ್ಲಾ ರೀತಿಯಾದಂತಹ ವರ್ತನೆಯನ್ನು ಗಮನಿಸಿದಂತ ಜನರು ಇವರು ಕ್ರೈಸ್ತರಂತೆ ಮೊಟ್ಟ ಮೊದಲನೆಯದಾಗಿ ಆ ಹೆಸರು ಕ್ರಿಸ್ತನಿಗೆ, ಆ ಕೆಟ್ಟ ಹೆಸರು ಕ್ರಿಸ್ತನಿಗೆ ಬರುತ್ತದೆ. ನಂತರ ಆ ಸಭೆಗೆ, ಇವರು ಈ ಸಭೆಗೆ ಹೋಗುವಂತವರು ಈ ರೀತಿಯಾಗೆಲ್ಲ ಮಾಡುತ್ತಾರೆ, ಕೆಟ್ಟದಾಗಿ ವರ್ತಿಸುತ್ತಾರೆ ಎಂಬುದಾಗಿ ಸಭೆಗೆ, ನಂತರ ಆ ಬೋಧಕರು, ಬೋಧಕರು ಈ ಒಂದು ಚರ್ಚ್ಗೆ ಇವರೇ ಅಂತೆ, ಪಾಸ್ಟರ್ ಅವರು ಚರ್ಚ್ಗೆ ಹೋಗುವಂತವ್ರು ಇವರು ಎಂಬುದಾಗಿ ಕೆಟ್ಟ ವರ್ತನೆ ಮಾಡುವಂತ ವ್ಯಕ್ತಿಯಿಂದ ಕ್ರಿಸ್ತನಿಗೆ, ಬೋಧಕರಿಗೆ ಮತ್ತು ಆ ಸಭೆಗೆ ಕೆಟ್ಟ ಹೆಸರು ಬರುವಂತದ್ದಾಗಿದೆ. You understood? That's why Paul says, you are my epistle.
You, no doubt, you are epistle of Christ, but we have ministered. So you are the epistle written in our heart. When you get pain, my dear friend, I get pain. ನೀವು ಕ್ರಿಸ್ತನಿಂದ ಬರೆಯಲ್ಪಟ್ಟಂತ ಒಂದು ಪತ್ರಿಕೆ ಆಗಿದ್ದೀರಿ, ಆತನೇ ನಿಮಗೆ ಒಡೆಯನು. ಆದರೂ ಸಹ ಆ ಒಂದು ಪತ್ರವನ್ನು ಬರೆಯುವುದಕ್ಕೆ ಬೋಧಕರು ಸಹಾಯ ಮಾಡಿದ್ದಾರೆ, ಒಂದು ಉಪಕರಣವಾಗಿದ್ದು ಕೆಲಸ ಮಾಡಿದ್ದಾರೆ. ಆದ್ದರಿಂದ ನಿಮ್ಮ ನೋವು ಅವರ ನೋವಾಗಿ ಅವರು ತೆಗೆದುಕೊಂಡು ಅದಕ್ಕೋಸ್ಕರವಾಗಿ ಹಗಲಿರುಳು ಪ್ರಾರ್ಥಿಸುವಂತವರಾಗಿರುತ್ತಾರೆ. ನೀನು ಅಳುವಾಗ ನಿನ್ನ ಬೋಧಕರು ಅಳುತ್ತಾರೆ. You are the epistle of the pastors of the church also. ನೀವೆಲ್ಲರು ಸಭೆಯ ಮತ್ತು ಬೋಧಕರ ಒಂದು ಯೋಗ್ಯತಾ ಪತ್ರವಾಗಿ ಕಾಣಲ್ಪಡುತ್ತಾ ಇದ್ದೀರಿ. So you are not ordinary people, my dear friend. ಆದ್ದರಿಂದ ನೀವೆಲ್ಲರೂ ಸಾಧಾರಣವಾದಂತ ವ್ಯಕ್ತಿಗಳಲ್ಲ. First of all, epistle mean a letter must convey some news. ಪತ್ರ ಎಂದು ಹೇಳುವುದಾದರೆ ಅದು ಯಾವುದಾದರೂ ಒಂದು ಸುದ್ದಿಯನ್ನು ಬೇರೆಯವರಿಗೆ ತಿಳಿಸಬೇಕಾಗಿದೆ. Here Paul says, your letter to convey what? Good news to the people. ನೀವೆಲ್ಲರೂ ಪತ್ರವಾಗಿದ್ದೀರಿ, ಆ ಒಂದು ಪತ್ರದಲ್ಲಿ ಯಾವ ಸುದ್ದಿಯನ್ನು ಕೊಡುತ್ತೀರಿ? ಶುಭ ಸಮಾಚಾರವನ್ನು ಕೊಡ್ತಾ ಇರ್ತೀರಿ. Yes, we are the people, we are the letters, we cannot just get it, fold it like this. Fold it, all these kind of things, put it in your pocket and go, my dear friend. This should show to the people, to bring news, good news to the people. ಈ ಒಂದು ಪತ್ರವು ಯಾವುದೋ ಸಾಧಾರಣವಾಗಿ ಒಂದು ಹಾಳೆಯಲ್ಲಿ ಬರೆದು ಅದನ್ನೆಲ್ಲ ಮಡಚಿ ಒಂದು ಕಪ್ಪು ಜೇಬಿನಲ್ಲಿ ಹಾಕಿಕೊಂಡು ಹೋಗುವಂತ ಒಂದು ಪತ್ರವಲ್ಲ. ನಾವೆಲ್ಲರೂ ಅಸಾಧಾರಣವಾದಂತ ದೇವರಿಂದ ಬರೆಯಲ್ಪಟ್ಟಂತ ಒಂದು ಪತ್ರವಾಗಿದ್ದೇವೆ. ನಮ್ಮ ಮೂಲಕವಾಗಿ ಶುಭ ಸಮಾಚಾರವು ಜನರಿಗೆ ಹೊರಡಿಸುವಂತದ್ದಾಗಿದೆ. When you go, you carry the good news to the people of Jesus Christ. Redemption, you bring the news about salvation, you bring the news about Jesus Christ, the savior of this world, the healer, the God who loves people. You carry that good news to the people. ನೀವು ಹೊರಗೆ ಹೋಗುವಂತ ಸಮಯದಲ್ಲಿ ನೀವು ಜನರಿಗೆ ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನು, ಆತನೇ ಈ ಲೋಕದ ರಕ್ಷಕನು, ಆತನು ನಿಮ್ಮನ್ನು ಬಿಡಿಸುವುದಕ್ಕೆ ಶಕ್ತನು, ಆತನು ನಿಮಗೆ ಸ್ವಸ್ಥತೆಯನ್ನು ಕೊಡುತ್ತಾನೆ, ಆತನೇ ನಿಮಗೆ ಎಲ್ಲವನ್ನು ಮಾಡುವುದಕ್ಕೆ ಶಕ್ತನು ಎಂಬುದಾಗಿ ಎಲ್ಲಾ ರೀತಿಯಾದಂತ ಶುಭ ಸಮಾಚಾರವನ್ನು ಕ್ರಿಸ್ತನ ಕಾರ್ಯಗಳನ್ನು ಜನರಿಗೆ ತಿಳಿಸುವಂತವರಾಗಿರುತ್ತೀರಿ. And you carry the mind of Jesus Christ. ಯೇಸು ಕ್ರಿಸ್ತನ ಅದೇ ರೀತಿಯಾದಂತ ಗುಣಗಳನ್ನು ಸಹ ನೀವು ಹೊರಪಡಿಸುವಂತವರಾಗಿರುತ್ತೀರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. People, when they read you, they read Jesus Christ. ನಿನ್ನನ್ನು ಓದುವಂತವರು ಯೇಸು ಕ್ರಿಸ್ತನನ್ನು ಓದುವಂತವರಾಗಿರುತ್ತಾರೆ. The mind of Jesus, so you should have the mind of Jesus Christ in you. Your mind should be the mind of Jesus Christ. ಯೇಸು ಕ್ರಿಸ್ತನಲ್ಲಿ ಕಾಣಲ್ಪಟ್ಟಂತ ಅದೇ ರೀತಿಯಾದಂತ ಮನಸ್ಸು ನಮ್ಮಲ್ಲಿ ಕಾಣಲ್ಪಡಬೇಕು. ಅದನ್ನೇ ಜನರು ಸಹ ಓದುವಂತವರಾಗಿರುತ್ತಾರೆ. ಜನರು ರಕ್ಷಣೆಯನ್ನು ಹೊಂದಬೇಕು. ಜನರು ಅಲ್ಲಿ ನಶಿಸಲ್ಪಡಬಾರದು. ಆತನಿಗೆ ಜನರ ಮೇಲೆ ಪ್ರೀತಿಯುಂಟು. When he saw a dead person, a dead body, the widow mother was crying, he stopped it and healed. That mind, you know, healing mind, loving mind, you know, that should be there. ಯವನಸ್ಥನು ಸತ್ತಂತ ಸಮಯದಲ್ಲಿ ವಿಧವೆಯಾದಂತ ತಾಯಿಯು ಮಗನನ್ನು ನೋಡಿ ಕಳೆದುಕೊಂಡನಲ್ಲ ಎಂಬುದಾಗಿ ಅಳುತ್ತಿರುವಂತಹ ಸಮಯದಲ್ಲಿ ತಕ್ಷಣ ಚಟ್ಟವನ್ನು ನಿಲ್ಲಿಸಿ ಅಲ್ಲಿ ಒಂದು ಅದ್ಭುತವನ್ನು ಮಾಡುತ್ತಾನೆ. ಅದೇ ರೀತಿಯಾದಂತಹ ಗುಣಗಳು, ಮನಸ್ಸು, ಬೇರೆಯವರಿಗೆ ಕನಿಕರ ತೋರಿಸುವಂತ ಮನಸ್ಸು ನಮ್ಮಲ್ಲಿಯೂ ಕಾಣಲ್ಪಡಬೇಕು. This is the message. It's an urgent message. We have to go and tell it to the people. ಇದೊಂದು ಬಹಳ ವೇಗವಾಗಿ ಜನರಿಗೆ ಹೋಗಿ ಹೇಳಬೇಕಾದಂತ ಒಂದು ಸಂದೇಶವಾಗಿದೆ. It is a salvation news, my dear friend. You can't just keep it. ಇದೊಂದು ರಕ್ಷಣೆಯ ಒಂದು ಸುದ್ದಿಯಾಗಿದೆ. ಇದನ್ನು ಹಾಗೆ ನಾವು
ನಾವು ಮಾತ್ರ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. When tsunami came, my dear friend, ಸುನಾಮಿಯು ಬಂದಂತ ಸಮಯದಲ್ಲಿ who got the first message tsunami is coming? ಸುನಾಮಿ ಬರುತ್ತದೆ ಎಂಬುದಾಗಿ ಮೊಟ್ಟ ಮೊದಲನೆಯ ಸುದ್ದಿ ಯಾರಿಗೆ ಬಂತು? Meteorological department. ಅಲ್ಲಿ ಹವಾಮಾನ ವರದಿಯನ್ನು ಹೇಳುವಂತವರಿಗೆ. So when the tsunami was coming, they got from that instrument that the tsunami is coming. The meteorological department found there's going to be a tsunami. ಹವಾಮಾನ ವರದಿಯನ್ನು ಕೊಡುವಂತ ಆ ಒಂದು ವಿಭಾಗಕ್ಕೆ ಅವರು ಇಟ್ಟುಕೊಂಡಿರುವಂತಹ ಉಪಕರಣಗಳ ಮುಖಾಂತರವಾಗಿ ಸುನಾಮಿಯು ಬರಲಿದೆ ಎನ್ನುವಂತ ಸುದ್ದಿಯು ಅವರಿಗೆ ಬಂತು. Just imagine if you are the director of that meteorological department. ಒಂದು ವೇಳೆ ನೀನು ಒಂದು ಹವಾಮಾನ ವರದಿಯ ಒಂದು ವಿಭಾಗಕ್ಕೆ ಡೈರೆಕ್ಟರ್ ಆಗಿರುವುದಾದ್ರೆ ಏನಾಗಿರ್ತದೆ? If you know the message that tsunami is coming. ಸುನಾಮಿ ಬರುತ್ತದೆ ಎಂದು ಎನ್ನುವಂತ ಸುದ್ದಿ ತಿಳಿದ ತಕ್ಷಣ okay, tsunami is coming and you keep quiet, you don't pass that message to anybody. ಹೌದು, ಸುನಾಮಿ ಬರುತ್ತದೆ ಎಂಬುದಾಗಿ ಆ ಸುದ್ದಿಯನ್ನು ಹಾಗೆ ಇಟ್ಟುಕೊಂಡು ಯಾರಿಗೂ ತಿಳಿಸದೆ ನಿಮ್ಮಲ್ಲಿಯೇ ಇಟ್ಟುಕೊಳ್ಳುತ್ತೀರಾ? Tsunami will come because nobody knows tsunami is coming and tsunami will come and destroy lakhs of people. Tsunami ಬರುತ್ತದೆ ಯಾರಿಗೂ ತಿಳಿದಿ ಇರೋದ್ರಿಂದ ಅಲ್ಲಿ ಅನೇಕ ಲಕ್ಷಾನುಗಟ್ಟಲೆ ಜನರನ್ನು ಅದು ನಾಶ ಮಾಡಿಬಿಡುತ್ತದೆ. So who is responsible for the death of those people, my dear friend? ಅಲ್ಲಿ ಸತ್ತಂತ ಅಷ್ಟು ಜನರಿಗೆ ಯಾರು ಜವಾಬ್ದಾರರು? The person was not told the news that destruction is coming. ಅಲ್ಲಿ ಆ ನಾಶನವು ಬರುತ್ತದೆ, ಸುನಾಮಿಯು ಬರುತ್ತದೆ ಎಂಬುದಾಗಿ ತಿಳಿದೂ ಸಹ ಹೇಳದೇ ಇರುವಂತ ವ್ಯಕ್ತಿಯೇ ಅದಕ್ಕೆ ಜವಾಬ್ದಾರನು. Having known the news, it is you who are in the position to tell the people danger is coming, the sin is so dangerous it will destroy you unless you tell the people how do they escape from this sin. ಪಾಪವು ಬರುತ್ತಾ ಇದೆ, ಅದು ಬಹಳವಾಗಿ ನಿಮ್ಮನ್ನು ನಶಿಸಿ ಹಾಕುವಂತದ್ದಾಗಿದೆ, ಅದರಿಂದ ತಪ್ಪಿಸಿಕೊಳ್ಳಿ ಎಂಬುದಾಗಿ ನೀನು ಹೇಳದ ಹೊರತು ಲೋಕದಲ್ಲಿ ಪಾಪದಲ್ಲಿ ಮುಳುಗಿರುವಂತವರನ್ನು ಹೊರಕ್ಕೆ ಅವರನ್ನು ನಾಶನದಿಂದ ತಪ್ಪಿಸುವುದಕ್ಕೆ ಹೇಗೆ ಸಾಧ್ಯ? We are the news creator, my dear friend. We are the people who want to make known the news about the death, the punishment that's kept for the sinful people. People have to be saved. This is an urgent message. We have to tell this to the people. ಪಾಪಿಗಳಿಗೆ ಇಡಲ್ಪಟ್ಟಿರುವಂತ ಆ ಒಂದು ಶಿಕ್ಷೆಯನ್ನು ಕುರಿತಾಗಿ ನಾವೇ ಜನರಿಗೆ ತಿಳಿಸಬೇಕಾಗಿದೆ. ಅವರಿಗೆ ರಕ್ಷಣೆಯನ್ನು ಕುರಿತಾಗಿ ಬೋಧಿಸಿ ಕ್ರಿಸ್ತನೆಡೆಗೆ ನಡೆಸುವಂತ ಜವಾಬ್ದಾರಿಯು ನಮ್ಮ ಕೈಯಲ್ಲಿದೆ. When the people read you, my dear friend, do they get the message of Jesus Christ? ನಿನ್ನನ್ನು ಜನರು ಓದುವಂತ ಸಮಯದಲ್ಲಿ ಕ್ರಿಸ್ತನ ಸಂದೇಶವು ಅವರಿಗೆ ತಿಳಿಸಲ್ಪಡುತ್ತದ? Do they understand what is salvation is? ರಕ್ಷಣೆ ಎಂದರೆ ಏನು ಎಂಬುದಾಗಿ ಅವರಿಗೆ ಅರ್ಥವಾಗುತ್ತದ? Do they know what is freedom from sin? ಪಾಪದಿಂದ ಬಿಡುಗಡೆ ಏನೆಂಬುದು ಅವರಿಗೆ ಅರ್ಥವಾಗುತ್ತದ? When you yourself giving a wrong signal and if your life is filled with sin. ನೀನೇ ತಪ್ಪಾದ ಮಾರ್ಗದಲ್ಲಿ ಇದ್ದುಕೊಂಡು ನಿನ್ನ ಜೀವಿತವೇ ಪಾಪದಲ್ಲಿ ಮುಳುಗಿದ್ದರೆ and if there is no transformation in your attitude, your behavior, ನಿನ್ನ ವರ್ತನೆಯಲ್ಲಿ ನಡವಳಿಕೆಯಲ್ಲಿ ಯಾವುದೇ ವಿಧವಾದಂತ ಬದಲಾವಣೆಗಳು ಕಂಡು ಬರದೇ ಇದ್ದರೆ even if you go and tell the people good news about Jesus Christ, salvation, sin, that they'll say ಏನ್ರಿ ನೀವು ನನಗೆ ಹೇಳ್ತಾ ಇದೀರ, ನೀವು ಅದೇ ಮಾಡ್ತಾ ಇದ್ದೀರಿ, ಹೇಳ್ತಾರ ಇಲ್ವಾ? When you go, my dear friend, preach to the people, don't do this one, that is sin, that is bad, this and that, and you yourself will do the same thing. What is that you are trying to do? ನೀವೇ ಪಾಪದಲ್ಲಿ ಮುಳುಗಿಕೊಂಡು ಪಾಪದಲ್ಲಿ ಇದ್ದುಕೊಂಡು ಬೇಡದೆ ಇರುವಂತಹ ಕಾರ್ಯಗಳನ್ನು ಮಾಡಿಕೊಂಡು ಜನರಿಗೆ ಹೋಗಿ ನೀವು ಈ ರೀತಿಯಾಗಿರಬೇಕು, ಈ ರೀತಿಯಾಗಿಲ್ಲ ನಡೆದುಕೊಳ್ಳಬೇಕು, ಬದಲಾವಣೆಗಳು ಕಂಡು ಬರಬೇಕೆಂಬುದಾಗಿ ಹೇಳುವುದಾದ್ರೆ ಜನರು ಅದನ್ನು ಒಪ್ಪುವರೇ? My dear friend, you are conveying a wrong message.
Being an epistle of God, when you convey a wrong message to the people, how do you expect them to come to Jesus Christ? ಪ್ರೀತಿಯುಳ್ಳ ದೇವಜನರೆ, ನೀವು ಜನರಿಗೆ ತಪ್ಪಾದಂತಹ ಸಂದೇಶವನ್ನು ಕೊಡ್ತಾ ಇದ್ದೀರಿ. ನೀವಾಗಿಯೇ ನಿಮ್ಮ ಜೀವಿತದಲ್ಲಿ ತಪ್ಪಾದಂತಹ ಮಾರ್ಗದಲ್ಲಿ ನೀವು ಕಾಣಲ್ಪಡುವುದಾದ್ರೆ ಜನರಿಗೆ ಶುಭ ಸಮಾಚಾರವನ್ನು ಹೇಗೆ ಅವರಿಗೆ ಹೇಳುವುದಕ್ಕೆ ಸಾಧ್ಯವಾಗುತ್ತದೆ? Have you seen the advertisement for hair oil? Hair oil, growing hair, all especially ladies, they want to, you know, luxurious hair up to this feet and below feet also. ನೀವೆಲ್ಲರೂ ಜಾಹೀರಾತು ಅಂದರೆ ತಲೆಗೆ ಕೇಶ ಕೂದಲು ಚೆನ್ನಾಗಿ ಉದ್ದಕ್ಕೆ ಬೆಳೆದಿರಬೇಕೆಂದು ಹೇಳುವುದಾದರೆ ಅದಕ್ಕೆ ಈ ರೀತಿಯಾದಂಥ ತೈಲವನ್ನು ಹಚ್ಚಬೇಕೆನ್ನುವಂಥ ಜಾಹೀರಾತನ್ನು ನೋಡಿರಬಹುದು. ಅಲ್ಲಿ ಬರುವಂತ ಹುಡುಗಿರು ಅದಕ್ಕೆ ಜಾಹೀರಾತಿಗೆ ಬರುವಂತ ಹುಡುಗಿರನ್ನ ನೋಡಿದ್ದೀರಾ? ಯಾವ್ದಾದ್ರೂ ಕೂದ್ಲೇ ಇಲ್ಲದೆ ಇರುವಂತ ಹುಡುಗಿ ಬಂದಿದ್ದಾರ ಅಲ್ಲಿ? ನಾನು ಹೋಗಿ ಸಪೋಸ್ ಇಲ್ಲ, ನಾನು ಇವರಿದ್ದಾರೆ ರಾಜ್ಯ ಪ್ರದೇಶದಾರೆ, ಅವರ ಹೋಗಿ ಈ ತೈಲ ಹಾಕೊಳ್ರಿ, ಚೆನ್ನಾಗಿ ಬರ್ತದೆ ಹ್ಯಾರು ಏನ್ರಿ ನಗ್ತಾ ಇದ್ದೀರ? ನಾನು ತೈಲ ಬಗ್ಗೆ ಹೇಳ್ತಾ ಇದ್ದೀನಿ, ಇಲ್ಲ ನನ್ನ ಬಗ್ಗೆ. ಹಲೋ, ಅವ್ರು ಏನ್ ಮಾಡ್ತಾರೆ, ಅಪ್ಲೈ ಯುವರ್ ಸೆಲ್ಫ್ ಫಸ್ಟ್, ಏನಕ್ಕೆ ನಿಮ್ ತಲೆಗೆ ಹಾಕಿ ಕೂದಲ್ ಬರಲ್ರಿ ಫಸ್ಟ್, ಅದು ಬರಲಿ ಆಮೇಲೆ ಬಂದು ಸೇಲ್ ಮಾಡು. ಅಡ್ವರ್ಟೈಸ್ಮೆಂಟ್, ರಾಂಗ್ ಅಡ್ವರ್ಟೈಸ್ ಮಾಡಬಾರದು. ದೇಲ್ ಸಿ ಯು, ಯುವರ್ ಕ್ಯಾರೆಕ್ಟರ್, ಯುವರ್ ಆಟಿಟ್ಯೂಡ್, ಯುವರ್ ಜಾಯ್, ಯುವರ್ ಪ್ರೈಸ್, ದೇಲ್ ಸಿ ಎವ್ರಿಥಿಂಗ್. ವೆನ್ ಯು ಡೋಂಟ್ ಹ್ಯಾವ್ ಎನಿ ಪ್ರೈಸಸ್ ಇನ್ ಯುವರ್ ಮೌತ್, ವಿ ಡೋಂಟ್ ಪ್ರೈಸ್ ಗಾಡ್, ಯು ಆರ್ ನಾಟ್ ಜಾಯ್ಫುಲ್, then they say, what is the fun man you are coming and telling me, why do I require Christ in my life? ನಾವು ನಮ್ಮ ಜೀವಿತದಲ್ಲಿ ಸಂತೋಷವಾಗಿ ಕ್ರಿಸ್ತನ ಸ್ತುತಿಯು ಆರಾಧನೆಯು ನಮ್ಮ ಬಾಯಲ್ಲಿ ಇರದ ಹೊರತು ಬೇರೆಯವರಿಗೆ ಹೋಗಿ ಹೇಳುವಂತ ಸಮಯದಲ್ಲಿ ಅವರು ಹೇಳ್ತಾರೆ, ನಿಮಗೆ ಈ ರೀತಿಯಾದಂತ ಗುಣಗಳು ನಿಮ್ಮಲ್ಲಿ ಕಂಡು ಬರುತ್ತಿಲ್ಲ, ಆದ್ರೆ ನಮಗೆ ಯಾಕೆ ಹೇಳ್ತೀರಿ ಎನ್ನುವಂತ ಪ್ರಶ್ನೆಗಳು ಹುಟ್ಟುತ್ತವೆ. ಆಕ್ಚುಲಿ ವಿ ಆರ್ ಇನ್ ಅಡ್ವರ್ಟೈಸ್ಮೆಂಟ್ ಬೋರ್ಡ್, ಯು ನೋ ದಟ್ ಎವ್ರಿ ಕ್ರಿಸ್ಟಿಯನ್ ಇಸ್ ಇನ್ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಆರ್ ಸೈನ್ ಬೋರ್ಡ್ ಫಾರ್ ಕ್ರೈಸ್ಟ್. ಪ್ರತಿಯೊಬ್ಬ ಕ್ರೈಸ್ತನು ಕ್ರಿಸ್ತನಿಗೆಯಾಗಿ ಇಡಲ್ಪಟ್ಟಿರುವಂತ ಜಾಹೀರಾತಿನ ಹಲಗೆ ಮತ್ತು ಸೂಚಕ ಫಲಕಗಳಾಗಿದ್ದೇವೆ. ಸೊ ವೆನ್ ಯು ಗೋ, ಪೀಪಲ್ ಸೀ ದಿಸ್ ಅಡ್ವರ್ಟೈಸ್ಮೆಂಟ್ ಆಫ್ ಕ್ರೈಸ್ಟ್, ಓ ಸೀ ಹಿಯರ್ ಇಸ್ ದ ಮ್ಯಾನ್, ಇಸ್ ಹೌ ಜಾಯ್ಫುಲ್, ಹೌ ಪೀಸ್ಫುಲ್, ಸೀ ಇಸ್ ಆಟಿಟ್ಯೂಡ್, ದಿಲ್ ಸೀ ಹೇ ವಾಟ್ ಥಾಟ್ಸ್, ವಾಟ್ ಇಸ್ ದ ಮ್ಯಾಟರ್, ಹೌ ಕಮ್ ಯು ಆರ್ ಲೈಕ್ ದಿಸ್. ನಾವು ಹೊರಗೆ ಹೋಗುವಂತ ಸಮಯದಲ್ಲಿ ಜನರು ನಮ್ಮನ್ನು ಗಮನಿಸಿ ನೋಡಿ, ಈ ಒಬ್ಬ ವ್ಯಕ್ತಿಯನ್ನು ನೋಡಿ ಹೇಗೆ ಸಂತೋಷವಾಗಿ ಎಷ್ಟು ಚೆನ್ನಾಗಿ ಕಾಣಲ್ಪಡುತ್ತಾನೆ, ಇದಕ್ಕೆ ಕಾರಣವೇನು ಎಂಬುದಾಗಿ ಅವರು ಕೇಳುವುದುಂಟು. ಯುವರ್ ಆಟಿಟ್ಯೂಡ್, ಯುವರ್ ಆಕ್ಷನ್, ಯುವರ್ ಲೈಫ್ ಮೈ ಡಿಯರ್ ಫ್ರೆಂಡ್, ಯುವರ್ ಲೈಫ್ ಇಸ್ ರೆಡ್ ಬೈ ದ ಪೀಪಲ್. ನಿಮ್ಮ ವರ್ತನೆ, ನಿಮ್ಮ ಪ್ರತಿಕ್ರಿಯೆ, ಮಾಡುವಂತ ಪ್ರತಿಯೊಂದು ಕೆಲಸಗಳು, ನಿಮ್ಮ ಜೀವನದ ಎಲ್ಲಾ ಕಾರ್ಯಗಳನ್ನು ಜನರು ಓದುತ್ತಾ ಇರುತ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇಫ್ ಯು ಹ್ಯಾವ್ ದ ಜಾಯ್ ಆಫ್ ಸಾಲ್ವೇಷನ್, ಪೀಪಲ್ ಹ್ಯಾವ್ ಟು ಸೀ ಇಟ್ ಇನ್ ಯುವರ್ ಲೈಫ್. ನಿಮಗೆ ರಕ್ಷಣೆಯ ಸಂತೋಷವು ಕಾಣಲ್ಪಡುವುದಾದರೆ ಅದನ್ನು ಜನರು ಕಾಣಬೇಕು. ಇಸ್ ದೇರ್ ಜಾಯ್ ಇನ್ ಯುವರ್ ಫೇಸ್? ಫಸ್ಟ್ ಆಫ್ ಆಲ್, ಹ್ಯಾವ್ ಯು ರಿವೀಸ್, ಹ್ಯಾವ್ ಯು ಗಾಟ್ ದ ಹ್ಯಾಬಿಟ್ ಆಫ್ ಸ್ಮೈಲಿಂಗ್? ನಿಮಗೆ ನಗುವಂತ ಒಂದು ಹವ್ಯಾಸ ಉಂಟೆ? ನೋಡಿದ್ರೆ ಒಂದು ಸ್ಮೈಲ್, ಹಲೋ ಕೆಲವು ನೋಡಿದಿರಾ, ನೋಡ್ದೆ ಹಲೋ ಅಯ್ಯೋ ಅಕ್ಕಪ್ಪ ಅಂತ ಹೋಗ್ತೀವ ಇಲ್ವಾ? ಮೈ ಡಿಯರ್ ಫ್ರೆಂಡ್, ಪೀಪಲ್ ಲುಕ್ ಅಟ್ ಯು ವೆನ್ ಯು ಆರ್ ಸ್ಮೈಲಿಂಗ್, ಯು ಆರ್ ಪ್ಲೆಸೆಂಟ್, ಕರೆಕ್ಟ್? ಮಗ ನೋಡಿದ್ರೆ ಸ್ವಲ್ಪ ಲಕ್ಷಣ ಕಾಣಿಸುತ್ತಪ್ಪ, ನಗು ನಗ್ತಾ ಇದ್ದಾಳೆ ಮಮ್ಮ, ಹೇಳ್ತಾರ ಇಲ್ವಾ? ಯು ಆರ್ ಎಪಿಸ್ಟಲ್, ಯು ರಿಫ್ಲೆಕ್ಟ್ ಜೀಸಸ್. ಯು ಟೆಲ್ ಮೀ ವೆದರ್ ಜೀಸಸ್ ವಿಲ್ ಬಿ ಲೈಕ್ ದಿಸ್. ಇಮ್ಯಾಜಿನ್ ನೋಡ್ರಿ, ನಿನ್ನ ಮಗ, ಯುವರ್ ಆಟಿಟ್ಯೂಡ್, ನಿನ್ನ ಮಾತು ಎಲ್ಲ ನಿಮಗೆ ಇಮ್ಯಾಜಿನ್, ಇದೆಲ್ಲ ಜೀಸಸ್ ಹಾಕ್ಬಿಟ್ರು, ಹಂಗೇ ಜೀಸಸ್ ಅವ್ರು ಇವ್ರೆ, ಅದು ಜೀಸಸ್ ಹಂಗೆ ಎತ್ಕೊಂಡ್ಕೊಂಡು ಹೋಗು ಮುಂದೆ, ಇವರೇ ಜೀಸಸ್, ಇವರೇ ಜೀಸಸ್ನ, ಯಾರನ್ನ ಬರ್ತಾರಾ? ದಟ್ ಈಸ್ ವಾಟ್ ಯು ಅಂಡ್ ಮೀ ಆರ್ ಡೂಯಿಂಗ್ ಇನ್ ದಿಸ್ ವರ್ಲ್ಡ್.
ಈ ಲೋಕದಲ್ಲಿ ನಾವು ನೀವು ಇದೇ ರೀತಿಯಾಗಿ ಯಾವುದೇ ನಗು ಕಾಣಿಸದಂತೆ ಮುಖ ಗಂಟು ಹಾಕಿಕೊಂಡು ಇರುವುದಾದ್ರೆ ಇದರಲ್ಲಿ ಕ್ರಿಸ್ತನನ್ನು ಜನರು ಹೇಗೆ ಕಾಣುವುದಕ್ಕೆ ಸಾಧ್ಯ ಉಂಟು? We must understand we are mirror of Jesus Christ. ನಾವು ಯೇಸು ಕ್ರಿಸ್ತನಿಗೆ ಕನ್ನಡಿಯಾಗಿದ್ದೇವೆ ಎಂಬುದಾಗಿ ತಿಳಿದುಕೊಳ್ಳಬೇಕು. We must reflect Jesus Christ to the people. ನಾವು ಜನರ ಮುಂದೆ ಯೇಸು ಕ್ರಿಸ್ತನನ್ನು ಪ್ರತಿಬಿಂಬಿಸುವಂತವರಾಗಿರಬೇಕು. Just imagine we are mirror of Jesus Christ. ನಾವು ಯೇಸು ಕ್ರಿಸ್ತನ ಕನ್ನಡಿಯಾಗಿದ್ದೇವೆ. So when people see, they have to see Jesus Christ. ಜನರು ನಮ್ಮನ್ನು ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನನ್ನು ಕಾಣುವಂತವರಾಗಿರಬೇಕು. ಅಗ್ಲಿ ದೆವ್ವ ನೋಡಿದ್ರೆ ಮಿರರ್ ನೋಡುವಾಗ ನೀವು ನಿಮ್ ಮಗ ನೋಡು ಹೋಗಿ ಇವತ್ತು ನಿಮ್ಮ ಮಗ ಕನ್ನಡಿಯಲ್ಲಿ ನೋಡಿ ನೋಡಿದ್ರೆ ಒಂದು ದೆವ್ವ ಹಂಗ ಕಾಣಿಸ್ತಾರೆ ಏನ್ ಮಾಡ್ತೀರಾ ನೀವು? When you see a devil face in the mirror, my dear friend, better correct yourself. ಒಂದು ದೆವ್ವದ ಮುಖವನ್ನು ಒಂದು ವೇಳೆ ಕನ್ನಡಿಯಲ್ಲಿ ಕಾಣುವುದಾದ್ರೆ ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಿ. People wanted to see Jesus Christ in us. ಜನರು ಯೇಸು ಕ್ರಿಸ್ತನನ್ನು ನಮ್ಮಲ್ಲಿ ಕಾಣಲು ಬಯಸುತ್ತಾರೆ. ಇನ್ನೊ ಒನ್ ಪರ್ಸನ್ ವೆಂಟ್ ಒನ್ ಕ್ರಿಸ್ಟಿಯನ್ ಪರ್ಸನ್ ಮಿಷನರಿ ವೆಂಟ್ ಅಂಡ್ ಆಸ್ಕ್ಡ್ ಗಾಂಧಿ ಮಹಾತ್ಮ ಗಾಂಧಿ ಒಬ್ಬ ಕ್ರೈಸ್ತ ಮಿಷನರಿ ಹೋಗಿ ಮಹಾತ್ಮ ಗಾಂಧಿಯವರ ಬಳಿಯಲ್ಲಿ ಕೇಳಿದ್ರು. When he was interviewing then Jesus Mahatma Gandhi told I love Jesus Christ I love his teaching ಆತನನ್ನು ಭೇಟಿ ಮಾಡಿ ಮಾತಾಡುತ್ತಿರುವಂತ ಸಮಯದಲ್ಲಿ ಆತನು ಹೇಳಿದಂತ ಮಾತು ನಾನು ಯೇಸು ಕ್ರಿಸ್ತನನ್ನು ನೋಡಿದ್ರೆ ನಮಗೆ ಬಹಳ ಇಷ್ಟ ಬಹಳ ಪ್ರೀತಿ ಎಂಬುದಾಗಿ ಅವರು ಹೇಳಿದರು. Then that man asked then why you are not become Christian ಆಗ ಮಿಷನರಿ ಕೇಳಿದ್ರು ಯಾಕೆ ನೀವು ಕ್ರೈಸ್ತರಾಗಲಿಲ್ಲ ಅಂತ. When I see the Christians I don't like to be Christians ನಾನು ಕ್ರೈಸ್ತರನ್ನು ನೋಡಿದ್ರೆ ಕ್ರೈಸ್ತನಾಗುವುದಕ್ಕೆ ನನಗೆ ಇಷ್ಟ ಇಲ್ಲ. I love Jesus Christ. ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತೇನೆ. But the people of Christ are not good. ಆದರೆ ಕ್ರಿಸ್ತನ ಜನರು ಅಂದ್ರೆ ಕ್ರೈಸ್ತರು ಒಳ್ಳೆಯವರಲ್ಲ. They are not reflecting Jesus Christ. ಅವರು ಯೇಸು ಕ್ರಿಸ್ತನನ್ನು ಪ್ರತಿಬಿಂಬಿಸುತ್ತಿಲ್ಲ. We have to reflect, my dear friend. Today let's take it that we are mirror of Jesus Christ. And we are epistle. People read wherever you go, whether you like it or not, people read you. ಆದ್ದರಿಂದ ಈ ಒಂದು ದಿನದಲ್ಲಿ ನಾವು ಕ್ರಿಸ್ತನಿಗೆ ಕನ್ನಡಿಯಾಗಿದ್ದೇವೆ ಮತ್ತು ಆತನನ್ನು ಪ್ರತಿಬಿಂಬಿಸುವಂತವರಾಗಿದ್ದೇವೆ. ಆತನಿಂದ ಬರೆಯಲ್ಪಟ್ಟಂತ ಪತ್ರಗಳಾಗಿರೋದ್ರಿಂದ ನಮಗೆ ಇಷ್ಟ ಇದೆಯೋ ಇಲ್ಲವೋ ನಾವು ಹೋಗುವಂತ ಎಲ್ಲಾ ಸ್ಥಳಗಳಲ್ಲಿಯೂ ಜನರು ನಮ್ಮನ್ನು ಓದುವಂತವರಾಗಿದ್ದಾರೆ. ನಾವು ಚರ್ಚಿಗೆ ಬರುವಾಗ ಸ್ಥಳಕ್ಕೆ ಹೋಗುವಾಗ ಏನ್ ಮಾಡ್ತೀವಿ? ಒಳ್ಳೆ ಡ್ರೆಸ್ ಹಾಕೊಂಡು ಬರ್ತೀವಿ, ಕರೆಕ್ಟ್? ವಿ ಪುಟಿಂಗ್ ಎ ಗುಡ್ ಡ್ರೆಸ್ ಅಂಡ್ ಯು ವಾಂಟ್ ಟು ಬಿ ಯುನೋ ಸೀನ್ ವೆರಿ ನೈಸ್ಲಿ. ಸಭೆಗೆ ಇಲ್ಲವೇ ಎಲ್ಲಾದರೂ ಹೊರಗೆ ಹೋಗ್ಬೇಕಂದ್ರೆ ನಾವೇನ್ ಮಾಡ್ತೀವಿ, ಒಳ್ಳೆಯ ವಸ್ತ್ರಗಳನ್ನು ಹಾಕೊಂಡು ಹೋಗ್ತೀವಿ, ಯಾಕಂದ್ರೆ ನಾವು ಚೆನ್ನಾಗಿ ಕಾಣಬೇಕು ಅಂತ. ಕರೆಕ್ಟ್, ಹೌದಲ್ವಾ? ವಾಟ್ ಇಸ್ ಐಡಿಯಾ? ಅದಕ್ಕೆ ಕಾರಣವೇನು? ಪೀಪಲ್ ಆರ್ ಸೀಯಿಂಗ್ ಯು. ಜನರು ನಮ್ಮನ್ನು ನೋಡ್ತಾ ಇದ್ದಾರೆ. ದ ಸೀಯಿಂಗ್ ಯುವರ್ ಡ್ರೆಸ್. ಅವರು ನಿಮ್ಮ ವಸ್ತ್ರವನ್ನು ನೋಡ್ತಾ ಇರ್ತಾರೆ. ಸೋ ದಿಸ್ ಆ ವೆರಿ ನೈಸ್ ಪಾಸ್ಟರ್ ಇಸ್ ರಿಯಲಿ ವೆಲ್ ಡ್ರೆಸ್ಡ್ ವಿತ್ ಅ ಟೈ ಎವ್ರಿ ಟೈಮ್ ನೈಸ್ಲಿ ಕಮಿಂಗ್. ಸೋ ಲೆಟ್ಸ್ ಸೀ ಟುಡೇ ವಾಟ್ ಟೈ ಟುಮಾರೋ ಹಿ ಕಮ್ಸ್ ವಿತ್. ಪಾಸ್ಟರ್ ಯಾವಾಗಲೂ ನೋಡಿದ್ರೆ ಒಳ್ಳೆ ಟೈ ಹಾಕೊಂಡು ಬರ್ತಾರೆ, ಅದರಿಂದ ನೋಡೋಣ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಯಾವ ಟೈ ಹೇಗೆ ಹಾಕೊಂಡು ಬರ್ತಾರೆ ಅಂತ. ವೆನ್ ವಿ ಟಚ್ ಅಟ್ ಮಚ್ ಇಂಪಾರ್ಟೆಂಟ್ ಆಸ್ ಮಚ್ ಇಂಪಾರ್ಟೆಂಟ್ ಟು ದ ಡ್ರೆಸ್, ಮೈ ಡಿಯರ್ ಫ್ರೆಂಡ್, people see your character, your face, your attitude, your behavior, everything people see that along with your dress. ನಿಮ್ಮ ವಸ್ತ್ರಗಳನ್ನು ಜನರು ನೋಡುತ್ತಾರೆ ಎಂಬುದಾಗಿ ಹೇಳಿ ಅದಕ್ಕೆ ಅಷ್ಟೊಂದು ನಾವು ಪ್ರಾಮುಖ್ಯತೆಯನ್ನು ಕೊಡುವುದಾದ್ರೆ ಜನರು ನಮ್ಮ ವರ್ತನೆಯನ್ನು ನಾವು ಹೇಗಿದ್ದೇವೆ ಎಂಬುದಾಗಿ ನಮ್ಮ ಮುಖ ಭಾವನೆಗಳನ್ನು ಸಹ ನೋಡುವಂತವರಾಗಿರೋದ್ರಿಂದ ಅದಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕೆಂಬುದಾಗಿ ನೋಡಿ. ಈಗ ನಾವು ಸಂದೇಶವನ್ನು ಮುಗಿಸಲಿದ್ದೇನೆ. ಅಬ್ರಹಾಮನನ್ನು ಗಮನಿಸಿ epistle of obedience to God.
ಆತನು ಒಬ್ಬ ವಿಧೇಯನಾಗಿರುವಂತ ಕ್ರಿಸ್ತನ ಒಂದು ನಂಬಿಕೆಯುಳ್ಳಂತ ನಂಬಿಕೆಗೆ ಮೂಲ ಕಾರಣನಾದಂತ ಒಬ್ಬ ಪತ್ರವಾಗಿ ಆತನು ಕಾಣಲ್ಪಡುತ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದಿ ಹೋಲ್ ಲೈಫ್ ಯು ಸೀ ಅಬ್ರಹಾಮ್ ಇಸ್ ರಿಫ್ಲೆಕ್ಟೆಡ್ ಫೇತ್ಫುಲ್ನೆಸ್ ಟು ಗಾಡ್, ಒಬಿಡಿಯನ್ಸ್ ಟು ಗಾಡ್. ಅಬ್ರಹಾಮನ ಜೀವನ ಪರ್ಯಂತ ನಾವು ಗಮನಿಸಿ ನೋಡಬೇಕಾದ್ರೆ ದೇವರಿಗೆ ಆತನು ವಿಧೇಯನಾಗಿದ್ದು ದೇವರಲ್ಲಿ ನಂಬಿಕಸ್ಥನಾಗಿ ಕಾಣಲ್ಪಡುವುದನ್ನು ನಾವು ಗಮನಿಸುತ್ತೇವೆ. ಟೇಕ್ ದ ಲೈಫ್ ಆಫ್ ಮೋಸೆಸ್, ಮೋಶೆಯ ಜೀವನವನ್ನು ತೆಗೆದುಕೊಳ್ಳಿ. ಟ್ರೂತ್ಫುಲ್ನೆಸ್, ಒಬಿಡಿಯನ್ಸ್ ಟು ಗಾಡ್. ಆತನು ಸತ್ಯಕ್ಕೆ ಕಟ್ಟುಪಟ್ಟಂತವನಾಗಿದ್ದು ಮತ್ತು ತನ್ನ ಜೀವನ ಪೂರ್ತಿಯಾಗಿ ವಿಧೇಯನಾಗಿರುವಂತಹ ವ್ಯಕ್ತಿಯಾಗಿದ್ದನು. ಟೇಕ್ ದ ಲೈಫ್ ಆಫ್ ಜೋಸೆಫ್, ಯೋಸೇಪನ ಜೀವನವನ್ನು ತೆಗೆದುಕೊಳ್ಳಿ. ಮ್ಯಾನ್ ಹಿ ರಿಫ್ಲೆಕ್ಟೆಡ್ ದ ಹೋಲಿನೆಸ್ ಆಫ್ ಗಾಡ್. ಆ ಒಬ್ಬ ವ್ಯಕ್ತಿಯು ಕ್ರಿಸ್ತನ ದೇವರ ಒಂದು ಒಂದು ಪವಿತ್ರತೆಯನ್ನು ಹೊರಪಡಿಸಿದಂತವನಾಗಿದ್ದಾನೆ. ಎನ್ವೈರನ್ಮೆಂಟ್ ಮೇ ಬಿ ಬ್ಯಾಡ್ ಸಿನ್ಫುಲ್ ಪ್ಲೇಸ್ ಓನ್ಲಿ, ಬಟ್ ಹಿ ಕೆಪ್ಟ್ ಹಿಸ್ ಹೋಲಿನೆಸ್. ಹೌ ಕ್ಯಾನ್ ಐ ಸಿನ್, ಕಮಿಟ್ ಸಿನ್ ಅಗೇನ್ಸ್ಟ್ ಮೈ ಗಾಡ್? ಸುತ್ತಮುತ್ತಲೂ ಕಾಣಲ್ಪಡುವಂತ ಕಾರ್ಯಗಳು ಒಂದು ವೇಳೆ ಅವೆಲ್ಲವೂ ಪಾಪದ ಕಾರ್ಯಗಳಾಗಿದ್ದರೂ ಸಹ ಆತನು ತನ್ನನ್ನು ತಾನು ಪರಿಶುದ್ಧವಾಗಿ ಕಾಪಾಡಿಕೊಂಡನು. ಯಾಕೆಂದರೆ ನಾನು ಆರಾಧಿಸುವಂತ ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡುವುದಕ್ಕೆ ಸಾಧ್ಯ ಉಂಟು ಎಂಬುದಾಗಿ ತನ್ನನ್ನು ಪರಿಶುದ್ಧವಾಗಿ ಕಾಪಾಡಿಕೊಂಡಂತ ವ್ಯಕ್ತಿಯಾಗಿದ್ದನು. Are we keeping holiness in our lives? Namma jeevithadalli naavu nammannu pavitravagi kaapaadikondiddeva. Take the life of Daniel. Danielana jeevithavana gamanisi. A man committed to God. Ee vyaktiyu devarige tammannu drudikarisikondanta vyaktiyagiddanu. He did not bow to any power. ಆತನು ಯಾವುದೇ ಶಕ್ತಿಯ ಮುಂದೆ ಯಾವುದೇ ಅಧಿಕಾರದ ಮುಂದೆ ತಲೆ ತಗ್ಗಿಸಿದಂತ ವ್ಯಕ್ತಿಯೇ ಅಲ್ಲ. How many times we bow down to all the powers of this world? ನಾವು ಈ ಲೋಕದ ಅಧಿಕಾರಗಳ ಮುಂದೆ ಎಷ್ಟು ಬಾರಿ ತಲೆ ತಗ್ಗಿಸಿದ್ದೇವೆ? I can keep on telling so many people from the Bible. ಸತ್ಯವೇದದಿಂದ ಈ ರೀತಿಯಾಗಿ ಅನೇಕ ಉದಾಹರಣೆಗಳನ್ನು ಕೊಡ್ತಾ ಹೋಗಬಹುದು. I just want to tell you, we are the epistle of Christ. ನಾವೆಲ್ಲರೂ ಕ್ರಿಸ್ತನ ಪತ್ರಗಳಾಗಿ ಕಾಣಲ್ಪಡುತ್ತೇವೆ. The spirit of God has written this epistle. ಈ ಒಂದು ಪತ್ರಗಳನ್ನು ದೇವರ ಆತ್ಮನೇ ಬರೆದಿದ್ದಾನೆ. It is written in the heart. ಅದು ನಮ್ಮ ಹೃದಯಗಳಲ್ಲಿ ಬರೆಯಲ್ಪಟ್ಟಿದೆ. And it's read and known by all people. ಇದೆಲ್ಲವೂ ಎಲ್ಲಾ ಜನರಿಂದ ಓದಲ್ಪಟ್ಟು ಎಲ್ಲಾ ಜನರು ತಿಳಿದುಕೊಳ್ಳುವಂತದ್ದಾಗಿದೆ. We are reflecting Jesus Christ. ನಾವು ಯೇಸು ಕ್ರಿಸ್ತನನ್ನು ಪ್ರತಿಬಿಂಬಿಸುವಂತವರಾಗಿದ್ದೇವೆ. His salvation, his love for the people, everything we are reflecting Jesus to the people. We are the good news to the people. ನಾವೇ ಶುಭ ಸಮಾಚಾರವನ್ನು ಹಂಚಿಕೊಳ್ಳುವಂತ ಕ್ರಿಸ್ತನಲ್ಲಿ ಕಾಣಲ್ಪಡುವಂತ ಅದೇ ಗುಣಗಳು, ಆತನಲ್ಲಿ ಇರುವಂತ ಮನಸ್ಸು, ಜನರ ಮೇಲೆ ಆತನು ತೋರುವಂತ ಪ್ರೀತಿ, ಆತನ ರಕ್ಷಣೆಯನ್ನು ಜನರೊಂದಿಗೆ ಹಂಚಿಕೊಳ್ಳುವಂತವರಾಗಿದ್ದೇವೆ. In short, we are the living Christ in this world. ನಾವು ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ನಾವೆಲ್ಲರೂ ಜೀವಂತವಾಗಿರುವಂತ ಕ್ರಿಸ್ತನ ರಾಯಭಾರಿಗಳು ಎಂಬುದಾಗಿ ಹೇಳಬಹುದು. We are the people, the living Christ. If Christ lives today, how he will be, the same thing we have to reflect to this world. That is why you and me are epistle of Christ. ಈ ಒಂದು ದಿನದಲ್ಲಿ ಕ್ರಿಸ್ತನು ಈ ಲೋಕದಲ್ಲಿ ನರರೂಪನಾಗಿ ಆತನು ಇದ್ದಿರುವುದಾದ್ರೆ ಹೇಗಿರುತ್ತದೋ ಅದೇ ರೀತಿಯಾಗಿ ಆತನ ಗುಣಗಳು ನಮ್ಮಲ್ಲಿ ಕಾಣಲ್ಪಟ್ಟು ಆತನ ಎಲ್ಲಾ ಕಾರ್ಯಗಳು ನಮ್ಮಲ್ಲಿ ಪ್ರತಿಬಿಂಬಿಸಲ್ಪಡುವಂತ ಒಬ್ಬ ವ್ಯಕ್ತಿಗಳಾಗಿ ನಾವು ಕಾಣಲ್ಪಡಬೇಕಾಗಿದೆ. ರಕ್ಷಣೆ ಎನ್ನುವಂಥದ್ದು ಎಲ್ಲಾ ಜನರಿಗೂ ಹೋಗಿ ಸೇರಬೇಕಾಗಿದೆ. Love of God should go to all the people. ದೇವರ ಪ್ರೀತಿಯು ಎಲ್ಲರಿಗೂ ಸೇರಬೇಕಾಗಿದೆ. The holiness of God should go to all the people. ದೇವರ ಪವಿತ್ರತೆಯು ಎಲ್ಲರಿಗೂ ಸೇರಬೇಕಾಗಿದೆ. It is only through this epistle. ಇವೆಲ್ಲವೂ ಬರೀ ಈ ಒಂದು ಪತ್ರಗಳಿಂದ
ಪತ್ರಗಳ ಮುಖಾಂತರವಾಗಿ ಮಾತ್ರವೇ ಸಾಧ್ಯ. ಇಟ್ಸ್ ಯು ಅಂಡ್ ಮೀ ಆರ್ ದಟ್ ಎಪಿಸ್ಟಲ್. ನೀವು ನಾವು ಆ ಒಂದು ಪತ್ರವಾಗಿ ಕಾಣಲ್ಪಡುತ್ತೇವೆ. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. Heavenly Father, we praise and worship you, Lord, for the wonderful time given us. That we are the living epistle written by Christ, by the Spirit of God, Lord, in the heart to reflect you to the world. Help us, Lord, to be like you in this world. To be the good news to the people. Help us to realize who we are. Many a times we don't realize that we are that valuable. Lord, we do so many things, destroy our lives, reflect badly. But Lord, today, devare, namakku vandu swami understanding kodu. Naavu yaaru ee logadalli, naavu devara patravaagideve endra swami, aa kaarya namakku manasalli hogale raja. Help us, Lord, to reflect you. Aa hoguva salavella devaranu swami. Lord, to reflect you wherever you go. Nammannu kaanuvar swami devaranu kaanali yesu kristananu kaanali avar preethiyanu kaanali raja athaariteeli nimmakku obobranu swami nee aashirvadisi nee nadasuvandannu prarthisuttene yesu kristana naamadalli beduthenena tandiye nanna manave nanna sarvendra paita naamathe kittisuri ನನ್ನ ಮನವೇ ಗಣ ಕೊಂಡಾಡು ಆತನು ಮಾಡಿದ ಉಪಕಾರ ಒಂದನ್ನು ಮರೆಯಬೇಡ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಗಾಡ್ ಬ್ಲೆಸ್ ಯು ಆಲ್. ಆಮೇನ್.